purushaya bhuyase sadutbhavasthana nirodhalilaya grihita shaktitratajaya dehina mantartrubaya anupalabhya vartmane yonta pravishyama mavacha mimam prasuptam sanchivayatyakila shaktidharaswathamna Anyamsha hasta charana shravanatva gathin prananama bhagavate purushaya tubhyam Nominyaya sudhadi krajaya muninna shripadara sanmanim vyasaryanna vividagamabti viharan Srivadi rajanapi vande hamsavaranna rakuttama gurumdai degdhavaram nithi Shri satyaurutarakhavindra munipan sadbhodha sadhyanapan Vidyayam vivadacharyam vedajnanabjachandiram durmadadvanta martandam satyadhyanam nimbhaje Satyabhidnyakarabjyothan panchashadvarshapujakan satyapramodatirtharyan ominyayasudharatan Apadamolibaryantam gurunam makritim smaret Tena vignaha panashyanti siddhyanti jamanorathaha Harihi Om Shri Gurubhyo Namaha Srimad Bhagavatam Puranam Brahma Samhitam Anta Bhagavatada Mahimeyana Nirupana Madi Kottidare Idi Samagravada Bhagavata Bhagavantana Kathamrutavanna Devara Mahima Jnanavanna Namage Madi Kottutade Bhagavantana Kathamrta Galana Tirisuva Bhagavata Aneka Itihasada Kathegalan Madalu Namana Kathegalana Keluva the Kagi Todagustade Ajamirana Bhagavantana Narayana Mantra the Narayana Shabda Arthavana Tattikavagi Arthaisi Kolu the Bere Adakevandu Itihasada Katarena A Katha Kataya Mulakavagi ನಮಗೆ ತಿಳಿಸಿಕೊಟ್ಟಾಗ ಬಹಳ ಬೇಗನೆ ನಮಗೆ ಮೊದಲು ಕೇಳುವಾಗ ಕಥೆ ಅಂತ ಕೇಳುತ್ತೇವೆ ಅದರ ಆತ್ಯಂತಿಕ ಪರ್ಯವಸಾನ ಏನಿದೆಯಲ್ಲ ಅದು ತತ್ವದೊಳಗೆ ಅಳವಡುತ್ತದೆ ಹೀಗಾಗಿ ಯಾವುದೇ ವಿಷಯವಿರಲಿ ಭಾಗವತ ಆ ಕೆಲಸವನ್ನು ಮಾಡುತ್ತದೆ ಭಗವಂತನ ಕಥಾಮೃತಗಳನ್ನು ಅನೇಕ ಕಥೆಗಳ ಮೂಲಕವಾಗಿ ಇತಿಹಾಸದ ಆಖ್ಯಾನಗಳ ಮೂಲಕವಾಗಿ ಅದೇ ಭಾಗವತದಲ್ಲಿ ಹೇಳ್ತಾ ಕೃಷ್ಣ ಪ್ರಿಯಂ ಸಕಲ ಕಲ್ಮಶನಾಶನಂಚ Mukte kahe tumiva bhakti vilasakari Santaha katanakam idam pivata darena Loke hitirtha parishilana sevayakim Krishna priyam sakala kalmashanashanam cha A Krishna paramatmana kathamrta idayalla Yella doshagala yella kashtagalanna parihara martakantaha samarthya E. Srimad Bhagavata granthakke ide Ashtamatra Allah, Santaha Katanakam idam pivata darena Adarena pivata Bhagavantana Kathamrata Vanna Atyanta Adaradinda Gauravadinda Adakage Jagannatha Dasara Hari Kathamrata Sara Gurugala Karuna Dinda Panito Peluve Parama Bhagavat Bhaktaru Idana Adaradi Keluvadun Parama Bhagavat Bhaktaru, Kevalu Bhagavat Bhaktar Allah, Parama Bhagavat Bhaktaru, Anta Vandu Visheshana Kodtar Visheshavagi Adaradinda Gauravadinda Bhakti in the Shraddha in the Bhagavantana Kathamrata Vanna Adarena Pivata, Visheshavada Bhagavantana Kathamrata Vanna Panamadi Adu Visheshavagirta Kantaha Shastrayi Granthadalli Ide Asare samsare vishaya visha sangha kula dhiyaha Kshanartham kshemartham pivata shukha gatha tula sudham E shukhacharyaru helida bhagavatakke Innondu sari samana vadudunte Bhagavata yellarigu sigu antaha vastu alla Antaha adbhuta vada jnana bhagavatadallide ಇದನ್ನು ತುಲನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ ಅಂತಹ ಶುಕಾಚಾರ್ಯರ ಮುಖದಿಂದ ಬಂದಿರತಕ್ಕಂತಹ ಕಥಾಮೃತ ಕಿಮರ್ಥಂ ವ್ಯರ್ಥಂ ಭೋ ರುಜತ ಕುಪತೆ ಕುತ್ಸಿಕತೆ ಅದಕ್ಕಾಗಿ ಹೇಳ್ತಾರೆ ಯಾಕೆ ವ್ಯರ್ಥವಾಗಿ ಜೀವನವನ್ನು ಹರಣ ಮಾಡ್ತೀರಿ ಏಳು ದಿನದ ಕಥೆಯ ಕೇಳಿ ಹೇಳಿರೋ ವೈಕುಂಠಕ್ಕೆ ಪರೀಕ್ಷಿತ ಮಹಾರಾಜ ಯಶ್ ಶ್ರವಣಗತ
ಮುಕ್ತಿಯುಕ್ತಿ ಕಥನೆ, ಯಾವುದನ್ನು ಶ್ರವಣ ಮಾಡುವುದರಿಂದ ಪರೀಕ್ಷಿತನಿಗೆ ವಿಶೇಷವಾದ ವೈಕುಂಠ ಮುಕ್ತಿ ಪ್ರಾಪ್ತವಾಯಿತು, ಅಂತಹ ಅದ್ಭುತವಾದ ಶುಕಾಚಾರ್ಯರು ನಿರೂಪಣ ಮಾಡಿಕೊಟ್ಟಿರತಕ್ಕಂತಹ ಭಾಗವತವನ್ನು ಶ್ರವಣ ಮಾಡಿ ಅಂತ ಭಾಗವತದ ಮಹಿಮೆಯನ್ನು ನಿರೂಪಣ ಮಾಡಿಕೊಟ್ಟದ್ದನ್ನು ನಾವು ಕೇಳ್ತೇವೆ. ಪ್ರಥಮ ಸ್ಕಂದದಲ್ಲಿ ನಿನ್ನೆ ನಾವು ಕೇಳ್ತಾ ಇದ್ವಿ, ಜಗತ್ತಿನ ಜನ್ಮಾದಿಗಳನ್ನು ಮಾಡಿದ ಪರಮಾತ್ಮ, ತೇನೇ ಬ್ರಹ್ಮ ಹೃದಯ ಆದಿ ಕವಯೇ ಮುಹ್ಯಂತಿ ಎಂ ಸೂರಯ, ಒಂದು ಪ್ರಸಿದ್ಧಿ ಇದೆ. ಭಗವಂತ ಈ ವಿಶಿಷ್ಟವಾಗಿರತಕ್ಕಂತಹ ಎರಡು ಮೂರು ಭಗವಂತನಿಗೆ ಇದೆ, ಸೃಷ್ಟಿಕರ್ತೃತ್ವ, ಪಾಲನಕರ್ತೃತ್ವ, ಸಂಹಾರಕರ್ತೃತ್ವ. ಆದರೆ ಪ್ರಸಿದ್ಧಿ ಇರುವುದು ಏನು ಅಂದರೆ, ಸೃಷ್ಟಿ ಮಾಡಿದವನು ಚತುರ್ಮುಖ ಬ್ರಹ್ಮದೇವರು, ಅದನ್ನು ಪಾಲನೆ ಮಾಡತಕ್ಕಂಥವನು ಸಾಕ್ಷಾತ್ ಶ್ರೀಮನ್ನಾರಾಯಣ, ಅದರ ಸಂಹಾರ ಮಾಡತಕ್ಕಂಥವರು ರುದ್ರದೇವರು. ಪ್ರಸಿದ್ಧಿ ತಪ್ಪಲ್ಲ, ಬ್ರಹ್ಮದೇವರಲ್ಲಿ ನಿಂತುಕೊಂಡು ಇಡೀ ಅಖಂಡವಾದ ಪ್ರಪಂಚವನ್ನು ಸೃಷ್ಟಿ ಮಾಡಿಸಿದವನು ಪರಮಾತ್ಮನೇ, ಅದರ ಪಾಲನೆ ಮಾಡುವನು ಸ್ವತಃ ಪರಮಾತ್ಮನೇ, ಅದರಲ್ಲಿ ಯಾವ ಸಂಶಯವಿಲ್ಲ. ಅದರ ಸಂಹಾರ ಮಾಡುವಂತಹ ಸಾಮರ್ಥ್ಯವೂ ಪರಮಾತ್ಮನಿಗೆ, ಬೇರೆ ಯಾರಿಗೂ ಸಾಧ್ಯ ಇಲ್ಲ. ಅದಕ್ಕಾಗಿ ಹೇಳಿದ ಜನ್ಮ, ಅದಕ್ಕೆ ಬ್ರಹ್ಮಸೂತ್ರದ ಎರಡನೆಯ ಲಕ್ಷಣ, ಮೊದಲನೇ ಬ್ರಹ್ಮ ಅಥಾತೋ ಬ್ರಹ್ಮ ಜಿಜ್ಞಾಸ ಅಂದಾಗ, ಬ್ರಹ್ಮ ಜಿಜ್ಞಾಸ ಕರ್ತವ್ಯ, ಕಿಂ ಕರ್ತವ್ಯ, ಏನಂಥದ್ದಿದೆ, ದೇವರಲ್ಲಿ ಏನೂ ಇಲ್ಲ, ನಿರ್ಗುಣ ನಿಷ್ಕ್ರಿಯ ನಿರಾಕಾರ ಅಂದರೆ ಅವನ ಹತ್ರ ತಿಳ್ಕೊಳ್ಳಿಕ್ಕೆ ಏನದು, ಏನ್ರಿ ನಿಮ್ಮ ದೇವರು, ಏನೇನೇನಿಲ್ಲ, ಏನಾದರೂ ಒಂದು ಇರಬೇಕಲ್ಲ. ಅದಕ್ಕಾಗಿ ಹೇಳಿದ್ರೆ ಜನ್ಮಾದ್ಯಸ ಯತಃ, ದೇವರ ಮಹಿಮಾಜ್ಞಾನವನ್ನು ಮಾಡಲಿಕ್ಕೆ ಹೊರಟಿರ, ಅದಕ್ಕಾಗಿ ಪ್ರಾರಂಭದ ಶ್ಲೋಕವೇ ಜನ್ಮಾದ್ಯಸ್ಯ ಯಥೋನ್ಮಯಾದಿತರತಃ ಅರ್ಥೇಶು ಅಭಿಜ್ಞ ಸ್ವರಾಟ್. ಸ್ವರಾಟ್ ಸ್ವತಂತ್ರನಾಗಿರ್ತಕ್ಕಂತಹ ಸರ್ವಧರ್ತ, ಸರ್ವಪ್ರೇರಕ, ಸರ್ವನಿಯಾಮಕ, ಎಲ್ಲವೂ ಸ್ವತಂತ್ರನಾಗಿರತಕ್ಕಂತಹ ಪರಮಾತ್ಮ ಅವನೇ ಸ್ವತಂತ್ರ, ಎಲ್ಲರೂ ಅಸ್ವತಂತ್ರರು. ಸ್ವತಂತ್ರೋ ಭಗವಾನ್ ವಿಷ್ಣು, ಶ್ರೀಮದ್ ಆಚಾರ್ಯರು ಹೇಳ್ತಾರಲ್ಲ ಹಾಗೆ, ಸ್ವತಂತ್ರನಾದ ಸ್ವರಾಟ್ ಭಗವಂತ. ಆದರೆ ಒಂದು ತಿಳಿದುಕೊಳ್ಳಿ, ಎಲ್ಲವನ್ನು ಮಾಡುವನು ಭಗವಂತನೇ, ಅದರಲ್ಲಿ ಯಾವ ಸಂಶಯವೂ ಇಲ್ಲ. ಒಂದು ದೃಷ್ಟಾಂತ ಕೊಟ್ಟರೆ ಅರ್ಥ ಆಗ್ತದೆ. ಯಾರೋ ಗಂಡ ಹೆಂಡತಿ ಸಾಯಂಕಾಲ ವಾಕಿಂಗ್ ಹೊರಟಿದ್ರು. ಗಂಡ ಹೇಳಿದ, ಈ ಅದ್ಭುತವಾದ ಏನು ಅಪಾರ್ಟ್ಮೆಂಟ್ ನೋಡ್ತಾ ಇದ್ದೀವಿ, ಬಿಲ್ಡಿಂಗು, ಇದನ್ನು ಕಟ್ಟಿದವನು ನಾನೇ ಅಂದ. ಹೆಂಡತಿಗೆ ಬಹಳ ಸಂತೋಷ ಆಯಿತು. ಅಲ್ರಿ, ಇಂತಹ ದೊಡ್ಡ ಅಪಾರ್ಟ್ಮೆಂಟ್ ಕಟ್ಟಿದ ಮೇಲೆ ನಾವು ಇನ್ನೂ ಬಾಡಿಗೆ ಕೊಟ್ಟು ಈ ಚಿಕ್ಕ ಮನೆಯಲ್ಲಿ ಯಾಕಿರಬೇಕು? ಅದಕ್ಕೆ ಅವನು ಹೇಳಿದ, ಕಟ್ಟಿದವನು ನಾನಿರಬಹುದು, ಕಟ್ಟಿಸಿದವನು ಬೇರೆ. ಇದರ ಪ್ರಭುತ್ವ ಸ್ವಾಮಿತ್ವ ಅವನಲ್ಲಿದೆ. ಅವನು ಪ್ರವೇಶ ಮಾಡು ಅಂದರೆ ನಾನು ಪ್ರವೇಶ ಮಾಡುತ್ತೇನೆ, ಇಲ್ಲ ಅಂದರೆ ಇಲ್ಲ. ಇದನ್ನು ಬ್ರಹ್ಮದೇವರಿಗೂ ಅಪ್ಲೈ ಮಾಡಿಕೊಳ್ಳಿ, ರುದ್ರದೇವರಿಗೂ ಅಪ್ಲೈ ಮಾಡಿಕೊಳ್ಳಿ ಅಂದರೆ, ಆದರೆ ಭಗವಂತ ಎಲ್ಲರಿಗೂ ಸಹಿತ ಆಯಾ ಇಂದ್ರಿಯಗಳಿಗೆ ನಿಯಾಮಕನಾಗಿ ಭಗವಂತ ಪ್ರವೇಶ ಮಾಡುವಂತೆ, ವಾಯುದೇವರಿಗೆ, ಬ್ರಹ್ಮದೇವರಿಗೆ, ಸಾಕ್ಷಾತ್ ರುದ್ರದೇವರಿಗೆ, ಸಮಸ್ತ ದೇವತೆಗಳಿಗೆ, ಒಂದೊಂದು ಇಂದ್ರಿಯಗಳಿಗೆ ನಿಯಾಮಕನಾಗಿ ಭಗವಂತ ಇರುವಂತೆ ಅನುಗ್ರಹ ಮಾಡಿದ, ಆದರೆ ಎಲ್ಲರ ಪ್ರಭುತ್ವ ಸ್ವಾಮಿತ್ವ ಇರುವುದು ಕೇವಲ ಭಗವಂತನಿಗೆ ಮಾತ್ರ. ಅದಕ್ಕಾಗಿ ಅವನನ್ನು ಸ್ವರಾಟ್ ಅಂತ ಕರೆದರು. ಹೀಗಾಗಿ ಸೃಷ್ಟಿಕರ್ತೃತ್ವ ಭಗವಂತ, ಪಾಲನಕರ್ತೃತ್ವ ಭಗವಂತ. ಅದಕ್ಕಾಗಿ ನೋಡಿ, ಜನ್ಮಾದಿ ಶಬ್ದ ಹೇಳ್ತದೆ. ಜನ್ಮ ನೋಡಿ, ಯಾವುದು ಆದಿ, ಯಾವುದು ಹಿಡ್ಕೊಂಡ್ರೂ ಎಲ್ಲವೂ ಆದಿನೇ ಆಗ್ತದೆ. ಸೃಷ್ಟಿ, ಸ್ಥಿತಿ, ಸಂಹಾರ. ಸ್ಥಿತಿಗೆ ಆದಿ ಯಾವುದು? ಜನ್ಮ. ಜನ್ಮಕ್ಕೆ ಆದಿ ಯಾವುದು? ಮತ್ತೆ ಸಂಹಾರ. ಯಾವುದನ್ನು ಹಿಡ್ಕೊಂಡು ಹೋದರೂ ಸಹಿತ ಇದೇ ಬೀಜಾಂಕುರ, ಅದಕ್ಕೆ ಇದು, ಅದಕ್ಕೆ ಇದು. ಯಾಕಂದರೆ ಸತಃ ಉತ್ಪತ್ತಿ ಶಶೇಷಶ್ಚ ನಾಶಃ, ಎಲ್ಲವನ್ನೂ ಸೃಷ್ಟಿ ಮಾಡುವವರು ಭಗವಂತನೇ. ಅದು ಜನ್ಮ ಇರಬಹುದು, ವಿಶೇಷವಾಗಿ ಭಗವಂತ ಸಂಹಾರ ಮಾಡ್ತಾನೆ ಅಂದರೆ, ಬ್ರಹ್ಮನ ಪ್ರಳಯದಲ್ಲಿ ತನ್ನರಸಿ ಒಡಗೂಡಿ ಸುಮ್ಮನೆಯಾಗಿ ಮಲಗಿಪ್ಪ ಭಗವಂತ, ವಿಶೇಷವಾಗಿ ಪ್ರಳಯ ಕಾಲದಲ್ಲಿ ಜಗತ್ತನ್ನು ಭಗವಂತ ತಿಂತಾನೆ. ಯೋ ಅದ್ಯತೆ ಅತ್ತಿಚ ಭೂತಾನಿ ಯಥೋ ವಾ ಇಮಾನಿ ಭೂತಾನಿ ಜಾಯಂತೆ ಏನ ಜಾತಾನಿ ಜೀವಂತಿ, ವೇದ ಉಪನಿಷತ್ತು ಹೇಳುತ್ತದೆ. ಹಾಗೆ ಇಡೀ ಅಖಂಡವಾದ ಪ್ರಪಂಚವನ್ನು ಭಗವಂತ ತಿನ್ನುವುದರಿಂದ ದೇವರಿಗೆ ಅತ್ತಿ ಅಂತ ಹೆಸರು ಬಂತು. ದೇವರಿಗೆ ಅತ್ತಿ, ಅತ್ತಾಚರಾಚರ ಗ್ರಹಣಾತ್ ಓಂ ಅಂತ ಬ್ರಹ್ಮಸೂತ್ರ. ಹೀಗಾಗಿ ಇಡೀ ಅಖಂಡವಾದ ಪ್ರಪಂಚ ಭಗವಂತ ತಾನು ತನ್ನ ಉದರದೊಳಗೆ ಧರಿಸಿಕೊಳ್ತಾನೆ. ತಾನೇ ಪ್ರಳಯ ಮಾಡಿದ, ಪ್ರಳಯ ಮಾಡುವುದಷ್ಟೇ ಅಲ್ಲ, ಮತ್ತೆ ಅದನ್ನು ಆದಿ ಕಾಲದಲ್ಲಿ ತಾನೇ ಸೃಷ್ಟಿ ಮಾಡುತ್ತಾನೆ. ಹೀಗಾಗಿ ಎಲ್ಲವೂ ಆದಿ ಭಗವಂತನಿಗೆ.
ಜನ್ಮ ಅದಕ್ಕಾಗಿ ಜನ್ಮಾದ್ಯಸ್ಯ ಯತೋನ್ವಯಾದಿತರತಃ ನೀವು ಹೇಗೆ ಅನ್ವಯ ಮಾಡ್ತೀ ಅನ್ವಯಾದಿತರತಃ ನೀವು ಹೇಗೆ ಅನ್ವಯ ಮಾಡಿದರೂ ಸಹಿತ ಸಮನ್ವಯವಾಗುತ್ತೆ, ಯಾವ ಸಮಸ್ಯೆಯೂ ಬರುವುದಿಲ್ಲ. ಸರಿ, ಹಾಗಾದ್ರೆ ನಾವು ಬ್ರಹ್ಮ ಬ್ರಹ್ಮ ಅಂತ ತಿಳಿದುಕೊಂಡಿದ್ದೀವಲ್ಲ, ಚತುರ್ಮುಖ ಬ್ರಹ್ಮದೇವರನ್ನು ಪುರಾ ಪಾದ್ಮೆ ಕಲ್ಪೆ ನಿಷಣ್ಣಾಯ ಮಮಾದಿಸರ್ಗೆ, ಪಾದ್ಮಕಲ್ಪದೊಳಗೆ ನನ್ನ ಆದಿಸರ್ಗದೊಳಗೆ ಸಾಕ್ಷಾತ್ ಚತುರ್ಮುಖ ಬ್ರಹ್ಮದೇವರನ್ನು ಪಡೆದುಕೊಂಡು ಅವರಿಗೆ ಚತುಶ್ಲೋಕಿ ಭಾಗವತನ ಭಗವಂತ ಹೇಳಿದ ಹಾಗೆ ಈ ಭಗವಂತನ ಮಹಿಮೆಯನ್ನು ಕಂಡು ಮೋಹಂತಿ ಎಂ ಸೂರಯ, ಎಲ್ಲ ಜ್ಞಾನಿಗಳು ಮೋಹಿತರಾಗಿದ್ದಾರೆ, ಬ್ರಹ್ಮಾದಿ ದೇವತೆಗಳು, ಮಹಾಲಕ್ಷ್ಮೀದೇವಿ ಎಲ್ಲರೂ ಸಹಿತ ಭಗವಂತನ ಈ ಮಹಿಮೆಯನ್ನು ಕಂಡು ಮೋಹಿತರಾಗಿದ್ದಾರಲ್ಲ. ಜಗತ್ತನ್ನು ಸೃಷ್ಟಿ ಮಾಡಿದ ಭಗವಂತ, ತೇಜೋ ವಾರ್ಯಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷ, ಪ್ರಪಂಚದಲ್ಲಿ ಸೃಷ್ಟಿಯಾಗಬೇಕಾದರೆ ಇವು ಮೂರು ಬೇಕು, ಒಂದು ತೇಜಸ್ಸು, ಒಂದು ವಾರಿ, ಒಂದು ಮೃದ. ತೇಜಸ್ಸು ಅಂದರೆ ಬೆಳಕು, ಬೆಳಕಿಲ್ಲದೆ ಸೃಷ್ಟಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಒಂದು ನೀರು, ಇನ್ನೊಂದು ಮಣ್ಣು. ಇದನ್ನು ಸೇರಿಸಿ ಯಥಾ ವಿನಿಮಯ ಭಗವಂತ ಅದ್ಭುತವಾಗಿರತಕ್ಕಂತಹ ಪ್ರಪಂಚದ ಸೃಷ್ಟಿಯನ್ನು ಮಾಡಿದ. ಹೇಗೆ ಅಂದರೆ ದೀಪದಿಂದ ದೀಪ ಹಚ್ಚಿದಾಗ ಯಾವ ತರಹದ ಸೃಷ್ಟಿಯೋ ಆ ತರಹದ ಅಖಂಡವಾಗಿರತಕ್ಕಂತಹ ಸೃಷ್ಟಿಯನ್ನು ಭಗವಂತ, ತೇಜೋ ವಾಣಿ ಮೃದಾಂ ಯಥಾ ವಿನಿಮಯೋ, ವಿಶೇಷವಾದ ಪಂಚಮಹಾಭೂತಗಳು, ಪಂಚ ತನ್ಮಾತ್ರಗಳು ಸೂಕ್ಷ್ಮ ರೂಪದಲ್ಲಿ, ಸ್ಥೂಲ ರೂಪದಲ್ಲಿ, ಅನಂತರದಲ್ಲಿ ಎಲ್ಲ ಇಂದ್ರಿಯಗಳು ಎಲ್ಲವನ್ನು ಸಹಿತ 25 ತತ್ವಗಳನ್ನು ನಿರ್ಮಾಣ ಮಾಡಿದ ಭಗವಂತ ಅದರ ಸೃಷ್ಟಿ ಪ್ರಕರಣದಲ್ಲಿ ವರ್ಣಿಸ್ತಾರೆ. ಇಂತಹ ಅದ್ಭುತವಾದ ಪ್ರಪಂಚವನ್ನು ಭಗವಂತ ವಿಶೇಷವಾಗಿ ನಿರ್ಮಾಣ ಮಾಡಿಕೊಟ್ಟಿದ್ದಾನೆ. ಯತ್ರತ್ರ ಸರ್ಗೋಮೃಷ ಧಾಮ್ನ ಸ್ವೇನ ಸದಾ ನಿರಸ್ತ ಕುಹಕಂ ಸತ್ಯಂ ಪರಂ ಧೀಮಹಿ. ಅಂತಹ ಈ ಎಲ್ಲ ಪ್ರಪಂಚವನ್ನು ಸೃಷ್ಟಿ ಮಾಡಿಕೊಟ್ಟಿರತಕ್ಕಂತಹ ಪರಮಾತ್ಮ ಅಂತಹ ಸತ್ಯನಾದ. ನೋಡಿ ಹೇಳ್ತಾರೆ, ಈ ಪ್ರಪಂಚ ಸುಳ್ಳಲ್ಲ. ಕೆಲವರು ಇದನ್ನು ಸುಳ್ಳು ಅಂದುಬಿಟ್ರು. ಅದಕ್ಕಾಗಿ ಹೇಳಿದ ದಾಸರು, ಸುಳ್ಳು ನಮ್ಮಲ್ಲಿಲ್ಲ ವಯ್ಯ, ಸುಳ್ಳೇ ನಮ್ಮನಿ ದೇವರು, ಇಲಿಯ ವಲಯ ಚಾಚುದು ಕಂಡೇ, ಬೆಕ್ಕು ಭಕ್ಕರಿ ಮಾಡುದು ಕಂಡೇ, ಮೆಕ್ಕೇಕಾಯಿ ಕಂಡೇ ನವ್ವ ತೆಕ್ಕೆ ಗಡತರ. ಸುಳ್ಳು ನಮ್ಮಲ್ಲಿಲ್ಲ ವಯ್ಯ, ಸುಳ್ಳೇ ನಮ್ಮನಿ ದೇವರು. ಆದರೆ ನಮ್ಮನಿ ದೇವರು ಸುಳ್ಳ? ಸತ್ಯಂ ಪರಂ ಧೀಮಹಿ. ಭಾಗವತ ಹೇಳುತ್ತದೆ ನಮ್ಮನಿ ದೇವರು ಸುಳ್ಳಲ್ಲ. ಇಷ್ಟೆಲ್ಲ ಕೊಟ್ಟ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಪರಮಾತ್ಮ ಈ ಪಿಂಡಾಂಡವನ್ನು ಕೊಟ್ಟಿದ್ದಾನೆ, ಬ್ರಹ್ಮಾಂಡವನ್ನು ಕೊಟ್ಟಿದ್ದಾನೆ. ಸರ್ವಂ ಅಚೇತನಂ ಚೇತನಾರ್ಥಂ, ಟೀಕಾಕೃತ್ಪಾದರು ಹೇಳ್ತಾರೆ, ಈ ಚೇತನಿಗೋಸ್ಕರವಾಗಿ ಅಖಂಡವಾದ ಅಚೇತನ ಪದಾರ್ಥವನ್ನು ಭಗವಂತ ಸೃಷ್ಟಿಸಿದ. ಎಂತಿಂತಹ ಪದಾರ್ಥಗಳನ್ನು! ಹಾಗಾದರೆ ಇಷ್ಟೆಲ್ಲ ಭಗವಂತ ಕೊಟ್ಟಿರುವ ಪರಮಾತ್ಮ ಸುಳ್ಳೇನು? ಪ್ರಪಂಚ ಸುಳ್ಳೇನು? ಸುಳ್ಳಲ್ಲ, ಅದು ಎಲ್ಲವೂ ಸತ್ಯ. ಅಂತಹ ಸತ್ಯನಾದ ಪರಂ ಶ್ರೇಷ್ಠನಾದ ಪರಮಾತ್ಮನನ್ನ ಧೀಮಹಿ ನಾವು ಧ್ಯಾನಿಸುತ್ತೇವೆ, ಪ್ರಾರ್ಥಿಸುತ್ತೇವೆ ಅಂತ ಈ ಮಂಗಳಾಚರಣೆ ಶ್ಲೋಕದ ಒಂದು ಸಾಮಾನ್ಯ ಪರಿಚಯ. ಬಹಳಷ್ಟು ಆಳದಲ್ಲಿ ಹೇಳಿದ್ರೆ ಬಹಳಷ್ಟು ಅರ್ಥಗಳಿದೆ. ಆದರೆ ಒಂದು ತಿಳಿದುಕೊಳ್ಳಿ, ಇದರಲ್ಲಿ ಎಲ್ಲ ಕಡೆಗೂ ವಿಶೇಷಣಗಳೇ ಬಂತು. ಜನ್ಮಾದ್ಯ ಯಥೋನ್ವಯಾದಿತರತಃ ಅರ್ಥೇಶು ಅಭಿಜ್ಞ ಸ್ವರಾಟ್ ತೇನೇ ಬ್ರಹ್ಮಹೃದಯ ಆದಿ ಕವಯೇ ಮೋಹಿಂತಿಯ ಸೂರಯ ತೇಜೋವಾರಿ ಮೃತಾಂ ಯಥಾ ವಿನಿಮಯ ಯತ್ರ ತ್ರಿಸರ್ಗೋ ಮೃಷ ಧಾಮ್ನ ಸ್ವೇನ ಸದಾ ನಿರಸ್ತ ಕುಹಕಂ ಸತ್ಯಂ ಪರಂ ಧೀಮಹಿ. ಸತ್ಯ ಪರ ಧೀಮಹಿ, ಕೊನೆಯಲ್ಲಿ ಧೀಮಹಿ ಅಂತ ಹೇಳಿದ್ದಾರೆ. ಇಲ್ಲಿ ಎಲ್ಲಿಯೂ ಸಹಿತ ನಿಮ್ಮ ನಾರಾಯಣ ಪರಮಾತ್ಮ ಅಂತ ಎಲ್ಲಾದರೂ ಹೆಸರು ಬಂದಿದೆಯಾ? ಇಲ್ಲ. ಹಾಗಾದರೆ ಈ ಮಂಗಳಾಚರಣೆಯ ಶ್ಲೋಕ ಇದೆಯಲ್ಲ, ಅದಕ್ಕಾಗಿ ಮಾದನೂರಿನ ವಿಷ್ಣು ತೀರ್ಥರು ತಮ್ಮ ಭಾಗವತ ಸಾರೋದ್ಧಾರದಲ್ಲಿ ಇದನ್ನು ಮಂಗಳಾಚರಣೆ ತಗೊಳ್ಳಿಲ್ಲ, ಇದನ್ನು ತಮ್ಮ ಬ್ರಹ್ಮೋಪದೇಶ ಪ್ರಕರಣದಲ್ಲಿ ತೆಗೆದುಕೊಳ್ತಾರೆ. 11 ಪ್ರಕರಣದಲ್ಲಿ ಪ್ರಾರಂಭದ ಮಂಗಳಾಚರಣೆ ತೆಗೆದುಕೊಂಡು ನಮಃ ಪರಸ್ಮೈ ಪುರುಷಾಯ ಭೂಜಸೆ ಸದುದ್ಭವ ಸ್ಥಾನ ನಿರೋಧ ಲೀಲಯ, ಯಾಕಂದರೆ ಬ್ರಹ್ಮನ ಲಕ್ಷಣಗಳನ್ನು ನಿರೂಪಣೆ ಮಾಡಿಕೊಡತಕ್ಕಂತಹ ಈ ಶ್ಲೋಕ ಇದೆಯಲ್ಲ. ಹಾಗಾದರೆ ಯಾವ ಬ್ರಹ್ಮ ಇಷ್ಟೆಲ್ಲ ಜಗತ್ತಿನ ಸೃಷ್ಟ್ಯಾದಿಗಳನ್ನು ನಿರ್ಮಾಣ ಮಾಡಿಕೊಟ್ಟ ಯಾವ ಬ್ರಹ್ಮ ಅಂದರೆ ಇಡೀ ಅಖಂಡ ಭಾಗವತವನ್ನು ಶ್ರವಣ ಮಾಡಿ ಯಾವ ಬ್ರಹ್ಮ ಅಂತ ನಿಮಗೆ ಗೊತ್ತಾಗ್ತದೆ. ಇಷ್ಟು ಹೇಳಿದ ಮೇಲೆ ಕೊನೆಯ ಮಂಗಳಾಚರಣೆಯಲ್ಲಿ ಯಂ ಬ್ರಹ್ಮ ವರುಣ, ಯಂ ಬ್ರಹ್ಮ ಆ ಬ್ರಹ್ಮ, ಆ ಬ್ರಹ್ಮ ಅಂದರೆ ಯಾವ ಬ್ರಹ್ಮ? ಇಷ್ಟೋ ತನಕ ಹೇಳಿವಲ್ಲ, ಉಪನ್ಯಾಸ ಮಾಡಿವಲ್ಲ. ಆ ಬ್ರಹ್ಮ, ಆ ಬ್ರಹ್ಮನನ್ನು ವರುಣ ಇಂದ್ರ ರುದ್ರ ಮರುತಃ ಸ್ತುನ್ವಂತಿದಿ ವಹಿಸ್ತವೈಹಿ, ಅಲ್ಲಿಯೂ ದೇವರ ಹೆಸರು ನೇರವಾಗಿ ಹೇಳಿಲ್ಲ. ವೇದವ್ಯಾಸ ದೇವರ ಶೈಲಿ ಅಂಥದ್ದು. ಹೀಗಾಗಿ ಭಾಗವತದ
ಶ್ಲೋಕವನ್ನು ನಿರೂಪಣೆ ಮಾಡ್ತಾ ಹೇಳ್ತಾರೆ. ಈ ಭಾಗವತ ಗ್ರಂಥ ಇದು ಸಾಮಾನ್ಯವಾಗಿರತಕ್ಕಂಥದ್ದಲ್ಲ. ಭಾಗವತದ ಬಗ್ಗೆ ನಮಗೆ ಭಕ್ತಿ ಶ್ರದ್ಧೆ ಹುಟ್ಟಬೇಕಾದರೆ ಭಾಗವತ ಎಂತಹ ಗ್ರಂಥ ಗೊತ್ತಾ? ಕೆಲವು ಗ್ರಂಥಗಳಿದೆ, ಸರ್ವಜ್ಞನಾದ ಭಗವಂತನಾದ ಸಾಕ್ಷಾತ್ ಶ್ರೀಮನ್ನಾರಾಯಣನೇ ನಿರೂಪಣೆ ಮಾಡಿಕೊಟ್ಟ ಗ್ರಂಥ ಎಷ್ಟು ಪರಮ ಪ್ರಮಾಣ ಎಂಬುದರ ಬಗ್ಗೆ ಹೇಳ್ತಾರೆ. ಇದರಲ್ಲಿ ಯಾವ ಮೋಸವೂ ಇಲ್ಲ. ಧರ್ಮ ಪ್ರೋಚಿತ ಕೈತವೋ ಅತ್ರ ಪರಮೋಡಿ ಮತ್ಸರಣ ಸತಾಂ ವೇದ್ಯಂ ವಾಸ್ತವಮತ್ರ ವಸ್ತು ಶಿವದಂ ತಾಪತ್ರಯೋನಮೂಲನಂ. ನೋಡಿ, ಪರಮಾತ್ಮನಿಗೆ ನಾವಿವತ್ತು ಎಲ್ಲ ವಾಸ್ತು ವಾಸ್ತು ಅಂತೀವಿ. ವಾಸ್ತುವಿನ ಬಗ್ಗೆ ಭಾಳ ತಲೆ ಕೆಡಿಸ್ಕೊಂಡಿದ್ದೀವಿ. ಯಾರು ನಿಜವಾದ ವಾಸ್ತು? ಭಗವಂತನಿಗೆ ವಾಸ್ತು ಅಂತ ಕರೀತಾರೆ. ಯಾಕೆ ಗೊತ್ತಾ? ವೇದ್ಯಂ ವಾಸ್ತವ ಮಾತ್ರ ವಸ್ತು ಶಿವದಂ ವಾಸನಾದ ವಸನಾದ ವಸ್ತು ಅಂತ ವ್ಯಾಖ್ಯಾನಕಾರರು ಬರೀತಾರೆ. ಪ್ರತಿಯೊಂದು ಪದಾರ್ಥದೊಳಗೆ ಭಗವಂತ ಇದ್ದಾನೆ. ವಸನಾತ್ ಈಶಾವಾಸ್ಯಂ ಇದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್. ಪ್ರತಿಯೊಂದು ಪದಾರ್ಥದೊಳಗೆ ಭಗವಂತ ಇದ್ದು ನಮಗೆ ಅನುಗ್ರಹ ಮಾಡುತ್ತಾರೆ. ಅನುಗ್ರಹ ಮಾಡುವುದಷ್ಟೇ ಅಲ್ಲ, ತಾಪತ್ರಯೋನ್ಮೂಲನಂ, ನಮ್ಮ ಇಡೀ ತಾಪತ್ರಯಗಳು ಏನಿದೆ, ಅಧಿದೈವಿಕ ಆಧ್ಯಾತ್ಮಿಕ ಅಧಿಭೌತಿಕ, ಇವುಗಳ ಮೂಲನ್ನೇ ಸಂಹಾರ ಮಾಡ್ತಾನೆ ಹೊರತಾಗಿ ಆ ಭಗವಂತನ ಉಪಾಸನೆ ಮಾಡಿದರೆ ಶ್ರೀಮದ್ ಭಾಗವತೆ ಮಹಾಮುನಿಕೃತೆ ಕಿಂವಾ ಪರೈರೀಶ್ವರ ಸದ್ಯೋ ಹೃದಯ ವರುಧ್ಯ ತೇತ್ರ ಕೃತಿವಿಹಿ ಶುಶ್ರೂಷ ಬಿಸ್ತಕ್ಷಣಾತ್. ಬಹಳ ಸುಂದರವಾಗಿ ಹೇಳ್ತಾರೆ. ಅಂತಹ ಮಂಗಲಕರವಾದ ಆಧ್ಯಾತ್ಮಿಕವಾದ ಅಧಿದೈವಿಕವಾದ ಅಧಿಭೌತಿಕವಾದ ತಾಪತ್ರಯಗಳನ್ನು ಪರಿಹಾರ ಮಾಡ್ತಾನೆ ಭಗವಂತ. ಈ ಭಾಗವತವನ್ನು ಶ್ರವಣ ಮಾಡಿ ಇವು ಮೂರೂ ಪರಿಹಾರವಾಗ್ತದೆ, ಈ ಮೂರೂ ಕಷ್ಟಗಳು ಪರಿಹಾರವಾಗ್ತದೆ. ಧರ್ಮದ ಬಗ್ಗೆ ಅತ್ಯಂತ ವಿಶೇಷವಾಗಿ ಯಾವ ತರಹದ ಮೋಸವಿಲ್ಲದೆ ಯೋಗ್ಯರಾಗಿರತಕ್ಕಂತಹ ಜ್ಞಾನಿಗಳಿಗೆ ಧರ್ಮದ ಉಪದೇಶವನ್ನು ಮಾಡಬೇಕು. ಅಯೋಗ್ಯರಿಗೆ ಧರ್ಮದ ಉಪದೇಶವನ್ನು ಮಾಡಿದರೆ ಅದು ನಾಟುವುದಿಲ್ಲ. ಯಾಕೆ ಅಂದರೆ ದುರ್ಯೋಧನಂತಹ ದುರ್ಯೋಧನನ್ನು ಕೂಡಿಸ್ಕೊಂಡ್ಬಿಟ್ಟು ಧರ್ಮದ ಭಾಗವತ ಉಪನ್ಯಾಸ ಮಾಡ್ತೀನಿ ಅಂದರೆ ನಡೀತದೆ? ಆ ದುರ್ಯೋಧನ ಹೇಳ್ತಾನೆ, ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ, ಜಾನಾಮಿ ಅಧರ್ಮಂ ನಚಮೇ ನಿವೃತ್ತಿ ಅಂತ. ನನಗೆ ಧರ್ಮ ಗೊತ್ತುಂಟು, ಆದರೆ ಧರ್ಮ ಕೆಡಿಸೋದಕ್ಕಾಗಿ ನಾನು ಬಂದವನು. ಧರ್ಮ ಗೊತ್ತುಂಟು, ಧರ್ಮದಲ್ಲಿ ನನ್ನ ಪ್ರವೃತ್ತಿ ಇಲ್ಲ, ಧರ್ಮ ಕೆಡಿಸೋದಕ್ಕಾಗಿ ನಾನು ಬಂದಿರೋದು. ಅಧರ್ಮವೂ ಗೊತ್ತುಂಟು, ಹೇಗೆ ಅಧರ್ಮ ಮಾಡಬೇಕು ಅಂತ ಅವನು ಕೇಳಿ ಕಲಿಬೇಕು. ಯಾಕಂದರೆ ಅವನು ಹೇಳಿದ ಕಣಿಕ ನೀತಿ, ಅವನಿಗೆ ಕಣಿಕ ಉಪದೇಶ ಮಾಡಿದ ನೀತಿ ಇದೆಯಲ್ಲ, ಅದ್ಭುತವಾದ ನೀತಿ. ಆ ಕಣಿಕ ನೀತಿಯನ್ನು ಹೇಳ್ತಾ ಕೂತ್ಕೊಂಡ್ರೆ ನಾವು ಕಣಿಕೆಯಾಗಿ ಬಿಡ್ತೀವಿ. ಆ ತರಹದ ಕಣಿಕ ನೀತಿಯನ್ನು ಉಪದೇಶ ಮಾಡಿದ್ದುಂಟು. ಅವನು ಹೇಳ್ತಾನೆ, ನನಗೆ ಇದು ನಿವೃತ್ತಿ ಇಲ್ಲ, ಯಾಕಂದ್ರೆ ಆ ಜೀವರ ಯೋಗ್ಯತೆಯೇ ಅಷ್ಟು. ಹತ್ತಾರು ಒಳ್ಳೆಯ ಮಾವಿನ ಹಣ್ಣಿನ ಜೊತೆಗೆ ಮಧ್ಯದೊಳಗೆ ಒಂದು ಕೊಳೆತ ಮಾವಿನ ಹಣ್ಣನ್ನು ಇಟ್ಟರೆ ಉಳಿದೆಲ್ಲ ಮಾವಿನ ಹಣ್ಣುಗಳು ಕೊಳೆತು ಹೋಗ್ತದೆ ಹೊರತಾಗಿ ಈ ಹತ್ತಾರು ಮಾವಿನ ಹಣ್ಣು ಚೆನ್ನಾಗಿದೆ ಅಂತ ಹೇಳಿ ಆ ಮಾವಿನ ಹಣ್ಣು ಚಲೆಯ ಸರಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ದುರ್ಜನರ ಸಂಘವನ್ನು ಯಾವ ಕಾಲದಲ್ಲಿ ಯಾವ ಸಂದರ್ಭದಲ್ಲಿ ಮಾಡಬಾರದು. ಹೀಗಾಗಿ ಯೋಗ್ಯರಿಗೆ ಭಗವಂತನ ಕಥಾಮೃತ ಮುಟ್ಟಬೇಕು ಅನ್ನುವುದು ವೇದವ್ಯಾಸದೇವರ ಉದ್ದೇಶ. ಅಯೋಗ್ಯರಿಗೆ ಸಮ್ಮತವಾಗಿರತಕ್ಕಂಥದ್ದಲ್ಲ, ಅದಕ್ಕಾಗಿ ಅಯೋಗ್ಯರಿಗೆ ಭಗವಂತ ಇದನ್ನು ಉಪದೇಶ ಮಾಡಿಲ್ಲ. ಯೋಗ್ಯರಿಗೆ ಉಪದೇಶ ಮಾಡಿದ್ದು ವೇದ್ಯಂ ವಾಸ್ತವಮತ್ರ ವಸ್ತು ಸೇವ ತಾಪತ್ರಯೋನ್ಮೂಲನಂ ಧರ್ಮ ಪ್ರೋಚಿತ ಕೈತವೋ ಅತ್ರ ಪರಮೋ ನಿರ್ಮತ್ಸರಾಣಾಂ ಸತಾಂ. ಕಪಟರಹಿತವಾದ ಪರಮಧರ್ಮವಾದ ಶ್ರೇಷ್ಠವಾದ ಧರ್ಮ ಸದ್ಯೋ. ಅದಕ್ಕಾಗಿ ಹೇಳ್ತಾರೆ, ವಿಶಿಷ್ಟವಾಗಿ ನಾವು ಅದನ್ನು ಭಗವಂತನ ವಿಶೇಷವಾಗಿರ್ತಕ್ಕಂತಹ ಶಾಸ್ತ್ರವನ್ನು ಅಧ್ಯಯನ ಮಾಡಿದರೆ ಶಾಸ್ತ್ರದ ಪ್ರಯೋಜನ ಇದೆ. ತಕ್ಷಣದಲ್ಲಿ ಭಗವಂತ ಎಲ್ಲರನ್ನ ರಕ್ಷಣೆ ಮಾಡ್ತಾನೆ, ಅನುಗ್ರಹ ಮಾಡ್ತಾನೆ, ಅದರಲ್ಲಿ ಯಾವ ಸಂಶಯವೂ ಇಲ್ಲ. ಆಯಿತು, ಇಷ್ಟೆಲ್ಲ ಹೇಳಿದ ಮೇಲೆ ಭಾಗವತ ಏನು, ಭಾಗವತದಲ್ಲಿ ಏನಿದೆ ಅಂತ ವರ್ಣಿಸ್ತಾರೆ. ಈ ಭಾಗವತ ಎಂಬುವುದು ಏನು? ನಿನ್ನೆ ಹೇಳಿದಾಗ ಭಗೋಹೋ ವೇದವ್ಯಾಸೇನ ತನ್ಯತೆ ವಿರಚ್ಯತೆ ಭಾಗವತಂ ಅಂತ ಹೇಳಿದಾಗ ಭಗವತಃ ಇಮೇ, ಭಗವತ್ ಸಂಬಂಧಿ, ಆದ್ದರಿಂದ ಇದಕ್ಕೆ ಭಾಗವತ. ಕೇವಲ ಭಗಶಬ್ದವಾಚ್ಯನಾದ ಪರಮಾತ್ಮ ಅವನ ಮಹಿಮೆಯನ್ನು ಪ್ರತಿಪಾದನೆ ಮಾಡಿದ್ದರಿಂದ ಇದಕ್ಕೆ ಭಾಗವತ ಅಂತ ಕರೆದರು. ಹೌದು, ಇಷ್ಟೇನ ಭಾಗವತದ ಅರ್ಥ? ಭಾಗವತದಲ್ಲಿ ಏನಿದೆ ಅಂತ ಹೇಳುವಾಗ ಹೇಳ್ತಾರೆ, ನಿಗಮ ಕಲ್ಪತರೋರ್ಗಲಿತಂ ಫಲಂ ಶುಖಮುಖಾದ್ ಅಮೃತ ದ್ರವ ಸಂಯುತಂ
ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಃ ನಿಗಮ ಕಲ್ಪತರೋರ್ಗಲಿತಂ ಫಲಂ ಸುಖಮುಖಾದ ಅಮೃತ ದ್ರವ ಸಂಯುತಂ. ಅದನ್ನೇ ಹೇಳಿದ್ರು, ಚಗವೆಂಬೋ ಗಿಡ ಹುಟ್ಟೆ ತಣ್ಣ, ಹಣ್ಣುಗಳೆರಡೋ ಇದಾವಪ್ಪ, ಸುಖವೆಂಬಕ್ಕಿ ಕುಕ್ಕುತಲಪ್ಪ, ಹಣ್ತಿಂದಕ್ಕಿ ಬಲವಾಗೇತಿ, ಇನ್ನೊಂದು ಹಣ್ತಿಂದಕ್ಕಿ ಕೃಶವಾಗೇತಿ. ನೋಡಿ ಎಷ್ಟು ಸುಂದರವಾಗಿ ಹೇಳ್ತಾರೆ. ಅದನ್ನು ಗ್ರಾಮ್ಯ ಭಾಷೆಯಲ್ಲೇ ಹೇಳಿತ್ತು, ಯಾಕೆಂದರೆ ನೇರವಾಗಿ ಮುಟ್ತದೆ ಜನಪದದಲ್ಲಿ ಹೇಳಿದರೆ. ಹೀಗಾಗಿ ಅದರ ಅರ್ಥ ಏನು, ಇಡೀ ಪ್ರಪಂಚವನ್ನು ಭಗವಂತ ಸೃಷ್ಟಿ ಮಾಡಿದ ಜನ್ಮಾದ್ಯಸ್ಯ ಯಥೋನ್ವಯಾದ ಇತರತಃ ಅರ್ಥೇಶ್ವ ವಿಘ್ನ ಸ್ವರಾಟ್. ಅವರು ಇಂತಹ ಶುಕಾಚಾರ್ಯರ ಎಂಬ ಹಕ್ಕಿ ಇದೆಯಲ್ಲ, ಈ ಅದ್ಭುತವಾಗಿರತಕ್ಕಂತಹ ಭಾಗವತ ಎಂಬ ರಸಮಾಲಯಂ ನೋಡಿ, ಎಲ್ಲ ರಸಗಳಿಗೆ ಒಂದು ದೊಡ್ಡ ಆಲಯ ಶ್ರೀಮದ್ ಭಾಗವತ ಗ್ರಂಥ. ಅದಕ್ಕಾಗಿ ವ್ಯಾಖ್ಯಾನಕಾರ ಬರೀತಾರೆ, ಏಕಏವ ಹಿ ಫಲೇ ಏಕಏವ ಹಿ ರಸಃ. ಒಂದು ಫಲದಲ್ಲಿ ಒಂದು ರಸ ಇರುತ್ತದೆ. ಮಧುರ ಯಾವುದೋ ಒಂದು ಸಿಹಿ ಹಣ್ಣು ತಗೊಳ್ತೀರಿ, ಅದರಲ್ಲಿ ಸಿಹಿ ಎಂಬ ರಸ ಇದೆ. ಯಾವುದೋ ಹಣ್ಣು ತಗೊಳ್ಳಿ, ಅದರಲ್ಲಿ ಒಂದು ರಸ ಇರುತ್ತದೆ. ಆದರೆ ಭಾಗವತದಲ್ಲಿ ಅನಂತ ರಸಗಳಿದೆ, ವಿಶಿಷ್ಟವಾದ ರಸಗಳಿದೆ. ಯಾವುದನ್ನು ಆಸ್ವಾದನ ಮಾಡ್ತೀರಿ? ನಿಮಗೆ ಎಲ್ಲ ತರಹದ ಸಾಹಿತ್ಯಿಕವಾದ ರಸಗಳೂ ಇದೆ. ಎಲ್ಲ ತರಹದ ರಸಗಳನ್ನು, ಅಮೃತ ಗಿಂತ ಸವಿ ಅಂಬು ಅಂಬೆ ತವ ಭಗಸಿ ತುಂಬ ಕುಡಿಯೇ, ಅಂತಹ ಗಂಗೆಯ ಮಹಿಮೆಯನ್ನು ವರ್ಣಿಸುವಂತಹ ವಿಶೇಷವಾದ ಭಗವಂತನ ಕಥಾಮೃತ, ಆ ಅಮೃತಗಿಂತಲೂ ಭಗವಂತನ ಕಥಾಮೃತ ಶ್ರೇಷ್ಠ ಅಂತ ರಾಮಾಮೃತ ಮಹಾರಣವದಲ್ಲಿ ಸಾಕ್ಷಾತ್ ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರು ನಿರೂಪಣೆ ಮಾಡಿಕೊಡ್ತಾರೆ. ಹಾಗೆ ಶುಕಮುಖಾದ ಅಮೃತ ನೋಡಿ, ನಿಗಮ ಕಲ್ಪತರೋರ್ ಗಲಿತಂ. ನಿಗಮ ಕಲ್ಪತರು ಅಂದರೆ ಯಾವುದು? ಸಾಕ್ಷಾತ್ ವೇದಗಳು. ನಿಗಮ ಅಂದರೆ ವೇದಗಳು. ಆ ವೇದಗಳ ಎಂಬ ದೊಡ್ಡದಾದ ವೃಕ್ಷದಲ್ಲಿ ವೇದಗಳ, ಅದಕ್ಕಾಗಿ ಹೇಳಿದ್ದಲ್ಲ, ವೇದಾರ್ಥ ಪರಿಬೃಂಹಿತ ಅರ್ಥೋಯಂ ಬ್ರಹ್ಮಸೂತ್ರಾಣಾಂ ಭರತಾರ್ಥ ವಿನಿರ್ಣಯ. ವೇದಗಳ ಅರ್ಥಗಳನ್ನು ನಿರೂಪಣೆ ಮಾಡುವುದಂತಹ ಶ್ರೇಷ್ಠವಾದ ಗ್ರಂಥ ಅದು ಶ್ರೀಮದ್ ಭಾಗವತ ಗ್ರಂಥ. ಅಂತಹ ವೇದ ಎಂಬ ವೃಕ್ಷದೊಳಗೆ ಫಲದಂತ ಶ್ರೇಷ್ಠವಾದ ಫಲದಿಂದ ಹುಟ್ಟಿರತಕ್ಕಂತಹ ಈ ಭಾಗವತ ಎಂಬ ಫಲ ಇದೆಯಲ್ಲ, ಮೊಟ್ಟ ಮೊದಲಿಗೆ ಅದನ್ನು ಆಸ್ವಾದನೆ ಮಾಡಿದವರು ಶುಕಾಚಾರ್ಯರು. ಶುಕ ಎಂಬ ಹಕ್ಕಿ ಕುಕ್ಕುತ್ತಲಪ್ಪ ಅಂದರೆ ಶುಕ ನೋಡಿ, ಅದಕ್ಕೆ ಗೊತ್ತು ಯಾವ ಹಣ್ಣು ಪಕ್ವವಾಗಿದೆ ಅಂತ, ಅದಕ್ಕಷ್ಟೇ ಬಾಯಿ ಹಾಕ್ತದೆ. ಅದು ಗಿಳಿ ಮುಟ್ಟಿದ ಹಣ್ಣು ಸಿಹಿಯಾಗಿರ್ತದೆ ಅಂತ ನೋಡಬೇಕಾದ್ರೆ, ಗಿಳಿ ಮುಟ್ಟಿದ ಹಣ್ಣು ಯಾವುದು ಕಹಿ ಇರ್ತದೆ ಅಂತಿಲ್ಲ. ಹಾಗೆ ಅದ್ಭುತವಾದ ಈ ರಸಾಮೃತವನ್ನು ಆಸ್ವಾದನೆ ಮಾಡಿದಲ್ಲ, ಅಂತಹ ಶುಕಾಚಾರ್ಯರ ಮುಖದಿಂದ ಬಂದಿದೆಯಲ್ಲ, ಶುಕಮುಖಾತ್ ಅಮೃತ ಪಿಬತ ಭಾಗವತಂ ರಸಮಾಲಯಂ, ಇಂತಹ ರಸಕ್ಕೆ ಆಲಯವಾಗಿರ್ತಕ್ಕಂತಹ ಭಾಗವತವನ್ನು ಶ್ರವಣ ಮಾಡಿ, ಮುಹುರಹೋ ಋಷಿಕ ಭುವಿ ಭಾವುಕಾಹ ಅಂತ ಹೇಳ್ತಾರೆ. ಅದರ ಅರ್ಥ ಇಷ್ಟೇ. ಏನು ಅಂದರೆ, ಮೇಲಿಂದ ಮೇಲೆ ಕೇಳಿ, ಎಷ್ಟು ಸಾರಿ ಕೇಳಿದ್ರು ಆಚಾರ, ಎಷ್ಟು ಸಲ ಭಾಗವತ ಕೇಳೋದು, ಇಲ್ಲಿ ಎಷ್ಟು ವರ್ಷ ಆಯ್ತು ಉಪನ್ಯಾಸ ಪ್ರಾರಂಭ ಆಗಿ, ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷ ಆಯಿತಾ? 30 ವರ್ಷದಿಂದ ಇದೇ ಆಚಾರ್ಯ, ಇದೇ ರಾಮಾಯಣ, ಇದೇ ಭಾಗವತ, ಇದೇ ಮಹಾಭಾರತ, ಪ್ರೋಷ್ಠಪದಿ ಬಂತು ಅಂದರೆ ಭಾಗವತ, ವೈಶಾಖ ಮಾಸ ಬಂತು ಮತ್ತು ಶ್ರೀನಿವಾಸ ಕಲ್ಯಾಣ, ಬರೀ ಇದನ್ನೇ ಕೇಳೋದು. ಭಾದ್ರಪದ ಮಾಸ ಬಂತು ಸರಿ, ಆಮೇಲೆ ಯಾವುದು? ಗರುಡ ಪುರಾಣ. ಎಲ್ಲ ಕೇಳಿ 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 ಆಚಾರ್ಯರೇ ಕೆಲವರು ಅಂತಿರ್ತಾರೆ, ನೀವು ಏನು ಹೇಳ್ತೀರಿ, ಕೆಲವರು ಉಪನ್ಯಾಸಕ್ಕೆ ಬರೋದಿಲ್ಲ, ಮನೆಯಲ್ಲೇ ಕೂತ್ಕೊಂಡಿರ್ತಾರೆ, ಉಪನ್ಯಾಸಕ್ಕೆ ಹೋಗೋರು ಹೇಳ್ತಿರ್ತಾರೆ, ನೀವು ಯಾಕ್ರಿ ಉಪನ್ಯಾಸಕ್ಕೆ ಹೋಗ್ತೀರಿ, ಏನು ಹೇಳ್ತಾರೆ? ತಿರುಗಿ ಮುರುಗಿ ಅದೇ ರಾಮಾಯಣ ಮಹಾಭಾರತ ಭಾಗವತ ನಾವೆಲ್ಲ ಕೇಳಿಬಿಟ್ಟಿವಿ, ನಾವೆಲ್ಲ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಇಷ್ಟು ಬಿಟ್ಟು ಹೊಸಾದೇನ್ರೆ ಹೇಳ್ತಾರ? ಎಲ್ಲ ನಮಗೆ ಗೊತ್ತದ. ಗೊತ್ತಿಲ್ಲ ಅಂದರೆ ನಾವು ಉಪನ್ಯಾಸಕ್ಕೆ ಹೋಗ್ಬೇಕು, ಗೊತ್ತಿದ್ರೆ ನಾವು ಯಾಕೆ ಉಪನ್ಯಾಸಕ್ಕೆ ಹೋಗಬೇಕು ಅಂತ ಕೆಲವರು ಅಂದಿರ್ತಾರೆ. ಆದರೆ ಹಾಗಲ್ಲ. ಮುಹುರಹೋ ರಸಿಕಾ ಭುವಿ ಭಾವುಕಾಹ ಅಂತಾರೆ. ಹಲವಾರು ಜನ ಹಲವಾರು ತತ್ವಗಳನ್ನು, ಪ್ರತ್ಯಕ್ಷರಂ ಪ್ರತಿಪದಂ ಅನೇಕಾಕೂತ ಗರ್ಭಿತ, 9 ಬಾರಿ ಸಾಕ್ಷಾತ್ ವ್ಯಾಸರಾಜರಿಂದ ವಿಜೇಂದ್ರ ಸ್ವಾಮಿಗಳು 9 ಬಾರಿ ಶ್ರೀಮನ್ ನ್ಯಾಯಸುಧಾ ಪಾಠ ಹೇಳಿಸ್ಕೊಳ್ಬೇಕು ಅಂದರೆ ಅವ್ರಿಗೆ ಅರ್ಥ ಆಗಲಿಲ್ಲ ಅಂತ ಹೇಳಿಸ್ಕೊಂಡದ್ದಲ್ಲ, 9 ಬಾರಿ ಹೊಸ ಹೊಸ ಅರ್ಥಗಳನ್ನು, ಹೊಸ ಹೊಸ ತತ್ವಗಳನ್ನು, ಹೊಸ ಹೊಸ ಸಿದ್ಧಾಂತಗಳನ್ನು ಎಷ್ಟು ಹೇಳಿದರೂ ಕಡಿಮೆ, ಅಷ್ಟು ವಿಶೇಷವಾಗಿ ಅದನ್ನು ಅರ್ಥೈಸಿಕೊಂಡಷ್ಟು ಕಡಿಮೆ, ಅಷ್ಟು ವಿಷಯಗಳನ್ನು ಅವರು ಸ್ವೀಕಾರ ಮಾಡಿರತಕ್ಕಂತಹ ವಿಜೇಂದ್ರ ಸ್ವಾಮಿಗಳು ವ್ಯಾಸರಾಜರು ಅಂತಹ ಮಹನೀಯರೇ ಹೇಳುವಾಗ, ಇನ್ನು ನಾವು 2-3 ಬಾರಿ ಓದಿರ್ತೇವೆ ಅದು ನೆನಪಿರೋದಿಲ್ಲ, ಆಚಾರ್ಯ ಏನು ಉಪನ್ಯಾಸ ಮಾಡಿದರು, ಭಾಗವತ ಉಪನ್ಯಾಸ ಮಾಡಿ, ಏನು ಭಾಗವತ ಉಪನ್ಯಾಸ ಮಾಡಿದರು, ಇಲ್ಲಿ ಹೋಗುವಾಗೆ ಮರೆತು ಹೋಗಿರ್ತೇವೆ ನಾವು.
ಹೋಗುವಾಗೆ ಮರೆತು ಹೋಗಿರ್ತೇವೆ, ಈ ಕಡೆ ಕೇಳಿ ಈ ಕಡೆ ಬಿಟ್ಟುಬಿಡ್ತೇವೆ. ಅದಕ್ಕೆ ಒಬ್ಬ ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಡ್ತೇನೆ. ಹೇಗಿರಬೇಕು ಶ್ರೋತೃಗಳು? ಕೇಳಿದ್ದನ್ನು ಆಸ್ವಾದನೆ ಮಾಡಬೇಕಲ್ಲ. ಒಬ್ಬ ರಾಜನ ಹತ್ತಿರ ಒಬ್ಬ ಮೂರು ಗೊಂಬೆ ತಂದಂತೆ. ಮೂರೂ ಗೊಂಬೆಗಳು ನೋಡೋದಕ್ಕೆ ಭಾಳ ಚೆನ್ನಾಗಿದ್ದು ಅಂತ, ಒಂದೇ ಥರ ಕಣ್ಣು ಮೂಗು ಬಾಯಿ ಎಷ್ಟು ಚೆಂದಿತ್ತು. ಆವಾಗ ರಾಜರಿಗೆ ಹೇಳಿದ, ಒಂದು ಗೊಂಬೆ ಬೆಲೆ 50 ರೂಪಾಯಿ, ಇನ್ನೊಂದು ಗೊಂಬೆ ಬೆಲೆ 500 ರೂಪಾಯಿ, ಇನ್ನೊಂದು ಗೊಂಬೆ ಬೆಲೆ 5000 ರೂಪಾಯಿ. ಆವಾಗ ಇವನಂತಾನೆ, ನೋಡೋದಕ್ಕೆ ಗೊಂಬೆ ಮೂರೂ ಒಂದೇ ಥರ ಇದೆ, ಇವುಗಳಲ್ಲಿ ರೇಟಲ್ಲಿ ಯಾಕೆ ವ್ಯತ್ಯಾಸ ಅಂತ ಕೇಳಿದ. ಅದಕ್ಕೆ ರಾಜನಿಗೆ ಹೇಳಿದ, ಈ ರೇಟಲ್ಲಿ ಯಾಕೆ ವ್ಯತ್ಯಾಸ ಅಂದರೆ ನೀನು ಅದನ್ನು ಪರೀಕ್ಷೆ ಮಾಡಿ ನೋಡು. ಹಾಗಾದ್ರೆ ಏನು ಪರೀಕ್ಷೆ? ಒಂದು ದರ್ಭದ ಕಡ್ಡಿ ಕೊಟ್ಟ, 50 ರೂಪಾಯಿ ಗೊಂಬೆ ಇತ್ತಲ್ಲ, ಅದರ ಬಲಗಿವಿಯಲ್ಲಿ ಹಾಕಿದ, ಆ ಬಲಗಿವಿಯಲ್ಲಿ ದರ್ಬೆ ಹಾಕಿದರೆ ಎಡಗಿವಿಯಲ್ಲಿ ಪಾಸಾಯಿತು. ಓ, ಹಾಗಾದ್ರೆ ಈ ಗೊಂಬೆ ಒಣ ಒಣ ಈ ಕಡೆ ಕೇಳಿ ಈ ಕಡೆ ಬಿಡುತ್ತದೆ, ಅದಕ್ಕಾಗಿದ್ರೆ ಬೆಲೆ 50 ರೂಪೀಸ್ ಮಾತ್ರ. ಸರಿ, ಹಾಗಾದ್ರೆ ಇನ್ನೊಂದು ಗೊಂಬೆ ಇತ್ತಲ್ಲ, ಆ ಗೊಂಬೆಯ ಬಲಗಿವಿಯಲ್ಲಿ ಹಾಕಿದರೆ ಅದು ಬಾಯಿಯೊಳಗೆ ಪಾಸಾಯಿತಂತೆ. ಹಾಗಾದರೆ ಇದು ಕೇಳಿದ್ದನ್ನು ಸ್ವಲ್ಪ ಒಣ ಮಾತಾಡ್ತದೆ, ಇದಕ್ಕೆ ಅದಕ್ಕಿಂತ ಸ್ವಲ್ಪ ವಾಸಿ, ಇದಕ್ಕೆ 500 ರೂಪೀಸ್ ಅಂದ. ಆಮೇಲೆ ಇನ್ನೊಂದು ಗೊಂಬೆ ಇತ್ತಲ್ಲ, ಅದಕ್ಕೆ ಕಿವಿಯಲ್ಲಿ ಹಾಕಿದರೆ ಹೋಗಿ ಅದಕ್ಕೆ ಹೃದಯಕ್ಕೆ ಮುಟ್ಟಿಕೊಂಡಂತೆ, ಹಾಗಾದರೆ ಕೇಳಿದ್ದನ್ನು ಇದು ಜೀವನದೊಳಗೆ ಅಳವಡಿಸಿಕೊಳ್ಳುತ್ತದೆ, ಅದಕ್ಕಾಗಿ ಇದಕ್ಕೆ 5000 ರೂಪಾಯಿ ಗೊಂಬೆ ಅಂತ. ಹಾಗೆ ಕೇಳುವ ಶ್ರೋತೃಗಳು ನೀವೆಲ್ಲ, ಇಲ್ಲ 5000 ರೂಪಾಯಿ ಗೊಂಬೆ ತಲೆ ಕೆಡಿಸ್ಕೋಬೇಡಿ. ನಾನು ಯಾಕೆ ಇದನ್ನು ಹೇಳಿದೆ, ಯಾಕೆಂದರೆ ನೀವು ಯಾಕೆ 5000 ರೂಪಾಯಿ ಗೊಂಬೆ ಅಂದರೆ, ಸಾಯಂಕಾಲ 5:30 ಆಯಿತು ಅಂದರೆ ಎಲ್ಲ ಹೆಣ್ಮಕ್ಳು ಬಂದಿದ್ದೀರಿ ಅಲ್ಲಿ, ಯಾಕಂದರೆ ಅಲ್ಲಿ ಬೇರೆ ಸೀರಿಯಲ್ಗಳೇ ಇರ್ತದೆ, ಭಾಳ ಅದ್ಭುತವಾದ ಸೀರಿಯಲ್ಗಳು. ಅದನ್ನು ನೋಡೋರು ತುಂಬ, ಏನು ಸಹನೆ ಅಮ್ಮ, ಅದು ಭಾಳ ದೊಡ್ಡ ಸಹನೆ. ಅದು ಅದೇನೋ ಅಮೃತ ವರ್ಷಿಣಿ ಮುಗಿತೋ ಎಂದು ಇದೆಯೋ, ಅದು ಯಾವಾಗ ನೋಡ್ತದೆ, ಅದೇ ನಾವು ಹುಟ್ಟಿನ ಕಾಲದಲ್ಲಿ ಶುರುವಾಗಿ ತಿನ್ನೂ ಮುಗಿದಿಲ್ಲ, ಅದು ಮುಗಿಯೋದೂ ಇಲ್ಲ, ಯಾಕಂದರೆ ಅಂತಹ ಅದ್ಭುತವಾದ ಸೀರಿಯಲ್ಗಳಿರ್ತದೆ. ಅದೇ ಅವ್ರು ನೋಡಿದ್ರು ಎಷ್ಟು ತೋರಿಸ್ತಾರೆ ಅದನ್ನು, ಇಲ್ಲಿ ಇದ್ದವರು ಕೊಂದು ಹಾಕ್ತಾರೆ ಅಷ್ಟೇ, ಆದರೆ ನೋಡೋರು ದೊಡ್ಡ ಸಮಸ್ಯೆ. ಅವಳು ಏನೂ ಇಲ್ಲ, ಸೌಟು ತೊಗೊಂಡು ಏನೋ ಒಂದು ಸಾರು ಮಾಡೋ ದೃಶ್ಯ ಅಷ್ಟೆ, ಅದನ್ನೇ 5 ಸೀರಿಯಲ್ ತೋರಿಸ್ತಾರೆ. ಸುಮ್ಮನೆ ಕೈಯೊಳಗೆ ಡಂಡ್ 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 ತೊಗೊಂಡಂಗೆ ಡಂಡ್ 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 ಹಾಕಿದಂಗೆ, ಅದು ಹಿಂಗೆ ತಿರುಗಿಸಿದಂಗೆ, ಬರೋ ಇದೇ 5 ಸೀರಿಯಲ್. ನೋಡೋರು ಹಣೆ ಬರ, ಇನ್ನು ಅದು ಸಾರು ಮಾಡೋದು ಯಾವಾಗ, ಗಂಡಗೆ ಬಡಿಸೋದು ಯಾವಾಗ, ಆದರೂ ನೋಡ್ತಾರೆ ಎಷ್ಟು ಪೇಷನ್ಸು. ಆದರೆ ಆಚಾರ ಉಪನ್ಯಾಸ ಒಂದು 10 ನಿಮಿಷ ತಡ ಆದರೆ ಯಾವಾಗ ಮಂಗಳಾರತಿ ಮಾಡ್ತಾರೆ, ಯಾವಾಗ ಮಂಗಳಾರತಿ ಮಾಡ್ತಾರೆ. ಅಲ್ಲಿ 50 ಆ ಅಡ್ವರ್ಟೈಸ್ಮೆಂಟ್ ತೋರಿಸ್ಲಿ, ಆದರೂ ಕೊಂಡು ಬಿತ್ಕೊಂಡು ಪಿಕ್ಕಿ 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 ಕೂತ್ಕೊಂಡಿರ್ತಾರೆ. ಯಾಕೆ ಅಂದರೆ ಅದು ನಮಗೆ ಇಷ್ಟ, ಅದು ಸುರುಚಿ, ಅದಕ್ಕೆ ಭಾಳ ಹತ್ತಿರಕ್ಕೆ ಇಟ್ಕೊಂಡಿರ್ತೀವಿ. ಸುನೀತಿ ಸ್ವಲ್ಪ ದೂರ ಇರಲಿ, ಚೂರು ಇರಲಿ ಅಂತ. ಯಾಕೆ ನಾನು ಇದನ್ನು ಹೇಳ್ತೇನೆ ಅಂದರೆ, ಮುಹುರಹೋ ರಸಿಕಾ ಭುವಿ ಭಾವುಕಾಹ ಅಂತ. ಭಾಗವತವನ್ನು ಶ್ರವಣ ಮಾಡುವಾಗ ಎರಡು ಇರಬೇಕು ಅಂದರು. ಯಾವುದು ಅಂದರೆ, ಒಂದು ಭಾವುಕತ, ಇನ್ನೊಂದು ರಸಿಕತೆ. ಹಾಗಾದರೆ ಯಾವುದು ಭಾವುಕತ? ಭಕ್ತಿ ಎಂಬುವ ಭಾವುಕತೆ. ಭಕ್ತಿ ಇರಬೇಕು, ಉತ್ಸಾಹ ಇರಬೇಕು. ಕೆಲವರಿಗೆ ಏನಿರ್ತದೆ ಅಂದರೆ ಭಕ್ತಿ ಇರ್ತದೆ, ಪಾಪ ಕೇಳಬೇಕು ಅಂತ ಭಾರಿ ಭಕ್ತಿ, ಆದರೆ ವಯಸ್ಸಾಗಿರ್ತದೆ. ಕೂತಾಗ ಉಪನ್ಯಾಸ ಪ್ರಾರಂಭ ಆಯಿತು ಅಂದರೆ ನಿದ್ದೆ ಬರ್ತದೆ, ಅಖಂಡ ನಿದ್ದೆ ಮಾಡ್ತಾರೆ, ಪಾಪ ಅವ್ರು ತಪ್ಪಲ್ಲ, ಆರೋಗ್ಯ ಸಮಸ್ಯೆ ಇರ್ತದೆ, ಏನೋ ಆಗ್ತದೋ, ಏನೋ ಸಮಸ್ಯೆ ಆಗ್ತದೆ. ಕೊನೆಯಲ್ಲಿ ಮತ್ತೆ ಪಾಪ ಮಂಗಳಾರತಿ ಗಂಟೆ ಬಾರಿಸಿದ ತಕ್ಷಣ ಎಚ್ಚರ ಆಗುತ್ತೆ, ಆಯಿತು ಆಚಾರ ಉಪನ್ಯಾಸ ಮುಗಿತು ಅಂತ ಆಮೇಲೆ ಹೋಗ್ತಾರೆ ಮಂತ್ರಾಕ್ಷರ ತಗೊಂಡು. ಭಕ್ತಿಯಿಂದ ಕೇಳಬೇಕು ಅಂತ, ವಯಸ್ಸು 108 ಸಮಸ್ಯೆಗಳು, ಹೀಗಾಗಿ ಕೇಳೋಲ್ಲ. ಒಬ್ಬರು ಹೇಳುವ ಆಚಾರ್ಯರಿಗೆ ಈ ಸಮಸ್ಯೆ ಇತ್ತು, ಕೈಯಲ್ಲಿ ಗ್ರಂಥ ಹಿಡ್ಕೊಂಡು ಕೂತ್ರೆ ನಿದ್ದೆ ಬಂದುಬಿಡ್ತದೆ ಪಾಪ, ಅದೊಂದು ಥರ ರೋಗ, ಅದು ಏನು ಮಾಡೋಕ್ಕಾಗಲ್ಲ, ಪಾಪ ಭಾಳ ದೊಡ್ಡ ಸಮಸ್ಯೆ ಅದು. ಹೇಳ್ತಿರ್ತಾರೆ ಅವ್ರ ಮೇಲಿಂದ ಮೇಲೆ. ಇನ್ನೊಬ್ಬರು ನಮ್ಮ ಶಿಷ್ಯರಿದ್ದರು, ಪಾಠಕ್ಕೆ ಕೂತ್ಕೊಂಡಾಗ ಪಾಠ ಪ್ರಾರಂಭ ಆಯಿತು ಅಂದರೆ, ಉಳ್ಳ ಸಂದರ್ಭದಲ್ಲಿ ಚೆನ್ನಾಗಿ ಮಾತಾಡ್ತಿರ್ತಾರೆ ಅವರು. ಪಾಠ ಪ್ರಾರಂಭ ಆಯಿತು ಅಂದರೆ ಅವ್ರು ಹೇಗೆ ನಿದ್ದೆ ಮಾಡ್ತಿದ್ರು ಅಂದರೆ, ಗುರು ಗುರು ನಿದ್ದೆ ಮಾಡ್ತಿದ್ರು. ಅದೊಂಥರ ರೋಗ, ಏನು ಮಾಡೋಕ್ಕಾಗಲ್ಲ. ನಾನು ಎಷ್ಟೋ ಸರಿ, ಏನ್ರಿ ಆಚಾರ್ಯ ನನಗಿದ ಹಳೇ ಈ ರೋಗನೇ ಹೋಗ್ತಾ ಇಲ್ಲ ಅಂತ. ಹೀಗೆ ಕೆಲವರಿಗೆ ಅದು ಇರ್ತದೆ. ನಾನು ಯಾಕೆ ಹೇಳೋದು, ಕೇಳಬೇಕು ಅಂತ ಭಕ್ತಿ ಇದೆ, ಆದರೆ ಆ ಉತ್ಸಾಹ ಕುಗ್ಗಿ ಹೋಗಿರ್ತದೆ. ಕೆಲವರಿಗೆ ಭಾರೀ ಉತ್ಸಾಹ ಇರ್ತದೆ, ಭಕ್ತಿ ಶ್ರದ್ಧೆ ಕಡಿಮೆ. ಏನೋ ಕೇಳಬೇಕು ಕೇಳಬೇಕು. ಅದಕ್ಕಾಗಿ ಭಗವಂತರ ಕಥಾಮೃತ ಕೇಳುವಾಗ ಇವೆರಡೂ ಇರಬೇಕು ಅಂತಾರೆ. ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಹ, ಇವೆರಡೂ ಮಾತ್ರ ಇದ್ದರೆ ಅದನ್ನು ಆಸ್ವಾದನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಭಗವಂತನ ಕಥಾಮೃತವನ್ನು ಹೇಳುವಾಗ ಅನೇಕ ವಿಷಯಗಳು ಬರುತ್ತದೆ, ಅದನ್ನು ಆಹ್ಲಾದಕರದಿಂದ ಸಂತೋಷವನ್ನು ಅನುಭವಿಸೋದಿದೆಯಲ್ಲ, ಆ ವಿಶೇಷವಾದ ಆನಂದವನ್ನು ಅನುಭವಿಸೋದಿದೆಯಲ್ಲ, ಆ ವಿಶೇಷವಾಗಿ ಅದರಲ್ಲಿ ತಲ್ಲೀನತೆ ಇದ್ದಾಗ ಮಾತ್ರ ಸಾಧ್ಯ ಇದೆ ಅಂತ ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಶ್ರವಣಕಾದ ವಿಷಯಗಳು
ನೈಮಿಷೇ ನಿಮಿಷ ಕ್ಷೇತ್ರೇ ಋಷಯ ಶವನಕಾದಯ ಸತ್ರಂ ಸ್ವರ್ಗಾಯ ಲೋಕಾಯ ಸಹಸ್ರ ಸಮಭಾಷಸಃ. ಹೇಳ್ತಾರೆ, ಸಾವಿರಾರು ವರ್ಷ ನಡೆಯದ ಒಂದು ದೊಡ್ಡದಾದ ಸತ್ರ ಯಾಗವನ್ನು ಕೈಗೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಹೇಳ್ತಾರೆ, ಭಗವಂತನ ಕಥಾಮೃತವನ್ನು ನಮಗೆ ತಿಳಿಸಿಕೊಡಬೇಕು ಅಂದಾಗ ಭಾಗವತವನ್ನು ಹೇಳುವುದಕ್ಕೆ ಹೇಳ್ತಾರೆ. ಯಾವ ಭಾಗವತವನ್ನು ನಿರೂಪಣೆ ಮಾಡ್ತಾ ಇದ್ದಾರೆ? ಶುಕಾಚಾರ್ಯರಿಗೆ ಸಾಕ್ಷಾತ್ ವೇದವ್ಯಾಸ ದೇವರು ಭಾಗವತವನ್ನು ಹೇಳಿದರು. ಎಂತಹ ಶುಕಾಚಾರ್ಯರು? ಶುಕಾಚಾರ್ಯರ ಬಗ್ಗೆ ಹೇಳ್ತಾರೆ ಸುತಾಚಾರ್ಯರು, ಯಪ್ರೌರಜಂತಂ ಅನುಪೇತಮಪೇತ ಕೃತ್ಯಂ ದ್ವೈಪಾಯನೋ ವಿರಹ ಕಾತರ ಆಜುಮಾಹ ಪುತ್ರೇತಿ ತನ್ಮಯತಯಾತರವೋಭಿನೇದುಸ್ತಂ ಸರ್ವಭೂತ ಹೃದಯಂ ಮುನಿಮಾನತೋಸ್ಮೀ ಯಪ್ರೌರಜಂತಂ. ನೋಡಿ, ಏನಂದರೆ ಶುಕಾಚಾರ್ಯರು ವಿರಹಕಾತರ ಅಜುವಾಹ, ಶುಕಾಚಾರ್ಯ ಕಾಣಿಸಿಲ್ಲಂತೆ ವೇದವ್ಯಾಸದೇವರು ಶುಕಾ ಅಂತ ಕೂಗಿದಾಗ ನೋಡಿ, ಅಲ್ಲಿರ್ತಕ್ಕಂತಹ ಎಲ್ಲ ಗಿಡ ಮರಗಳು ಹಾ ಅಂತ ಉತ್ತರ ಕೊಟ್ಟು ಅಂತ. ಅದರ ಅರ್ಥ ನೋಡಿ, ಸಂ ಸರ್ವಭೂತ ಹೃದಯಂ ಮುನಿಮಾನತೋಸ್ಮಿ, ಎಲ್ಲ ವಿಶೇಷವಾಗಿ ಮನೋಭಿಮಾನಿ ದೇವತೆಗಳಾಗಿರ್ತಕ್ಕಂತಹ ರುದ್ರದೇವರೇ ಶುಕಾಚಾರ್ಯ. ಶುಕಾಚಾರ್ಯರು ಎಲ್ಲ ಕಡೆಗೂ ಇದ್ದಾರೆ. ಅಂತಹ ಶುಕಾಚಾರ್ಯರು, ಗಿಡಮರದಲ್ಲಿರುವ ಶುಕಾಚಾರ್ಯರು ಉತ್ತರ ಕೊಟ್ಟರಂತೆ. ಅಂತಹ ಶುಕಾಚಾರ್ಯರನ್ನು ಕರೆದು ಸಾಕ್ಷಾತ್ ವೇದವ್ಯಾಸದೇವರು ಭಾಗವತವನ್ನು ಹೇಳ್ತಾರೆ. ಆ ಶುಕಾಚಾರ್ಯರ ಪರೀಕ್ಷಿತನಿಗೆ ಹೇಳ್ತಾರೆ, ಹಾಗೆ ಭಾಗವತ ಬೆಳೆದು ಬಂದಿರತಕ್ಕಂತಹ ಒಂದು ಕ್ರಮ ಒಂದು ತಿಳ್ಕೋಬೇಕು. ಎಂತಹ ಶುಕಾಚಾರ್ಯರು, ಎಂ ಪ್ರೌರಜಂತಂ ಅನುಪೇತಮಪೇತ ಕೃತ್ಯಂ. ಶುಕಾಚಾರ್ಯರು ಯಾವ ಸಂಸಾರದ ಅವರ ದೇಹದ ಅಭಿಮಾನ ಇಲ್ಲ. ಅನುಪೇತ ಎಂಬುದಕ್ಕೆ ಕೆಲವರು ಅರ್ಥ ಮಾಡಿದ್ದಾರೆ ಅವರಿಗೆ ಉಪನಯನ ಆಗದೇ ಇದ್ದವರು ಅಂತ, ಹಾಗೆ ಅರ್ಥ ಅಲ್ಲ. ಅನುಪೇತ ಅಂದರೆ ದೇಹಾದ್ಯಭಿಮಾನ ರಹಿತತ್ವ ಅಂತ ಅರ್ಥ ಬರೀತಾರೆ. ದೇಹಾದಿಗಳ ಯಾವ ಸಂಸಾರದ ಯಾವ ಈ ತರಹದ ನಮ್ಮಲ್ಲಿ ಇರುವಂತಹದ್ದೇನಿದೆಯಲ್ಲ, ಇವ ಯಾವ ಲೇಪವೂ ಸಾಕ್ಷಾತ್ ಅವರಿಗೆ ಇಲ್ಲ. ಅಂತಹ ಮಹಾನುಭಾವರು ಸಾಕ್ಷಾತ್ ಶುಕಾಚಾರ್ಯರು. ಅಂತಹ ಶುಕಾಚಾರ್ಯರನ್ನು ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ. ಆ ಶುಕಾಚಾರ್ಯರ ವಿಶಿಷ್ಟವಾಗಿರತಕ್ಕಂತಹ ಶುಕಾಚಾರ್ಯರನ್ನು ಕರೆದು ಅವರಿಗೆ ವೇದವ್ಯಾಸದೇವರು ಶುಕಾಚಾರ್ಯರು ನಮಸ್ಕಾರ ಮಾಡುತ್ತಾರೆ. ವೇದವ್ಯಾಸದೇವರು ಭಾಗವತವನ್ನು ಅವರಿಗೆ ತಿಳಿಸಿಕೊಡ್ತಾರೆ. ಒಂದನ್ನು ತಿಳ್ಕೋಬೇಕು. ನಿನ್ನೆ ನಾನು ಹೇಳ್ತಾ ಇದ್ದೆ, ಶುಕಾಚಾರ್ಯರಿಗೆ ವೇದವ್ಯಾಸದೇವರು ಭಾಗವತ ಹೇಳುತ್ತಾರೆ, ಶುಕಾಚಾರ್ಯರು ಪರೀಕ್ಷಿತನಿಗೆ ಭಾಗವತವನ್ನು ಹೇಳುತ್ತಾರೆ. ಸರಿ, ಇದೆಲ್ಲ ಆಯಿತು. ಆದರೆ ಇನ್ನೂ ಒಂದು ವಿಷಯ, ಹಾಗಾದರೆ ಈ ವಿಶಿಷ್ಟವಾಗಿರತಕ್ಕಂತಹ ಈ ಭಾಗವತವನ್ನು ರಚನೆ ಮಾಡುವುದಕ್ಕೆ ಕಾರಣ ಏನು? ಕಾರಣ ಏನು? ವೇದವ್ಯಾಸದೇವರು ಕುಳಿತುಕೊಂಡಿದ್ದಾರೆ, ನಾರದರ ಆಗಮನ ಆಯಿತು, ಭವಾನ್ ಅಮೋಘದೃಕ ಸಾಕ್ಷಾತ್ ಭಗವಂತನನ್ನು ಪ್ರಾರ್ಥನೆ ಮಾಡಿಕೊಳ್ತಾರೆ. ಯಾರು? ಸಾಕ್ಷಾತ್ ನಾರದ ಮಹರ್ಷಿಗಳು. ಆವಾಗ ಸಾಕ್ಷಾತ್ ವೇದವ್ಯಾಸದೇವರು ಅಂತಾರೆ, ನಾನು ಮಹಾಭಾರತಾದಿ ಇತಿಹಾಸ ಗ್ರಂಥಗಳನ್ನು ವೇದಗಳನ್ನು ವಿಭಾಗ ಮಾಡಿದ್ದೇನೆ, ಚತುರ್ಧ ವಿಭಜನ್, ವೇದಗಳನ್ನು ಒಂದೇ ಒಂದು ಮಹಾವೇದವನ್ನು ಋಗ್ವೇದ ಯಜುರ್ವೇದ ಋಗ್ವೇದ ಯಜುರ್ವೇದ ಅಥರ್ವಣ ವೇದ ಸಾಮವೇದ ಅಂತ ನಾಲ್ಕು ಭಾಗಗಳನ್ನು ಮಾಡಿ ಶಾಖೋಪಶಾಖೆಗಳನ್ನು ಮಾಡಿ ಇಷ್ಟೆಲ್ಲ ರಚನೆ ಮಾಡಿ ಕೊಟ್ಟಿದ್ದೇನೆ, ಮಹಾಭಾರತಾದಿ ಇತಿಹಾಸ ಗ್ರಂಥ ರಚನೆ ಮಾಡಿಕೊಟ್ಟಿದ್ದಾನೆ, ಆದರೂ ಸಹಿತ ತಥಾಪಿ ನಾತ್ಮ ನ ಪರಿತುಷ್ಯತೆ ಮನಃ, ಆದರೂ ನನ್ನ ಮನಸ್ಸು ಸಂತುಷ್ಟವಾಗಿಲ್ಲ ಅಂತ. ಆವಾಗ ನೋಡಿ ನಾರದ ಋಷಿಗಳಂತಾರೆ, ಭಗವಂತ ಬಹಳ ಸುಂದರವಾಗಿ ಹೇಳ್ತಾರೆ, ಇಷ್ಟೆಲ್ಲ ಹೇಳಿದ್ದೀಯಾ, ಸರಿ, ನಿನ್ನ ಆತ್ಮಯ ಭವಾನ್ ಅಮೋಘತೃಕ ಶುಚಿಶ್ರುವಃ, ನಿನಗೆ ಅರ್ಥ ಆಗದೇ ಇದ್ದದ್ದು ಏನಿದೆ? ಮಹಾಭಾರತದಲ್ಲಿ ಭಗವಂತನ ಮಹಿಮೆಯನ್ನು ತಿಳಿಸಿಕೊಟ್ಟಿದ್ದೀಯ, ಅನೇಕ ಪುರಾಣಗಳಲ್ಲಿ ಭಗವಂತನ ಮಹಿಮೆಯನ್ನು ನಿರೂಪಣೆ ಮಾಡಿಕೊಟ್ಟಿದ್ದೀಯ, ಇವೆಲ್ಲವೂ ಮಾಡಿಕೊಟ್ಟಿದ್ದೀಯ. ಆದರೆ ಕೆಲವು ಕಡೆಗೆ ನಾವು ಅರ್ಥ ಮಾಡಿಕೊಳ್ಳುತ್ತೇವೆ, ಮಹಾಭಾರತದಲ್ಲಿ ಕೇವಲ ಕಥೆಗಳೇ ಬಂದಿರೋದು, ದೇವರ ಮಹಿಮೆ ಕೆಲವು ಸೂಚ್ಯವಾಗಿ ನಮಗೆ ಅರ್ಥವಾಗುವುದಿಲ್ಲ. ಆತ್ಯಂತಿಕವಾಗಿ ಭಗವಂತನ ಮಹಿಮೆ, ಅದರಲ್ಲಿ ಯಾವ ಸಂಶಯವೂ ಇಲ್ಲ. ಪುರಾಣಗಳಲ್ಲಿ ದೇವರ ಮಹಿಮೆಯನ್ನೇ ಉಲ್ಲೇಖ ಮಾಡಿದ್ದಾರೆ. ಹಾಗಾದರೆ ನಾರದರು ಹೇಳ್ತಾರೆ, ನಿನ್ನ ಮಹಿಮೆ ಎಂಬುದು ಅನಂತವಾಗಿತ್ತು, ಅವುಗಳಿಗೆ ಎಂಡೇ ಇಲ್ಲ, ನಿನ್ನ ಆತ್ಮ ಪರಿತುಷ್ಟವಾಗಿಲ್ಲ. ಯಾಕೆ ಅಂದರೆ ಇದು ವೇದವ್ಯಾಸದೇವರಿಗೆ ಗೊತ್ತುಂಟು,
ಅದರ ಅರ್ಥ ಏನು ಅಂದರೆ ಉಳಿದೆಲ್ಲ ಕಡೆಗೆ ನೀನು ನೇರವಾಗಿ ಹೇಳದೆ ಕಥೆಗಳೇ ಪ್ರಧಾನವಾಗಿ ಬಂದುಬಿಟ್ಟು ನಿನ್ನ ತತ್ವಗಳು ಬಹಳ ಗೂಹ್ಯವಾಗಿ ಉಳಿದುಕೊಂಡಿತು. ಈ ಸಾಮಾನ್ಯ ಕಣ್ಣಿನಿಂದ ತಿಳಿದುಕೊಳ್ಳೋದಲ್ಲ, ನಮಗೆ ಸಾಧ್ಯ ಇಲ್ಲ. ಅದಕ್ಕಾಗಿ ಹೇಳ್ತಾರೆ ದಾಸರು, ಹೊಸ ಕಣ್ಣು ಯನಗೆ ಹಚ್ಚಲೇಬೇಕು ಜಗದಂಬೆ ವಸುದೇವ ಸುತನ ಕಾಂಬುದಕ್ಕೆ, ವಸುದೇವ ಸುತನ ಕಾಂಬುದಕ್ಕೆ. ಅಂದ ಚಂದಗಳಲ್ಲೇ ಬಂಧು ಬಳಗವಲ್ಲೇ ಬಂಧನಕ್ಕೆಲ್ಲ ಕಾರಣವು. ಇದೆಲ್ಲ ಬಂಧನಕ್ಕೆ ಕಾರಣ. ವಿಷಯದೊಳಗೆ ಸಿಲುಕಿಕೊಂಡು ಒದ್ದಾಡ್ತೇವಲ್ಲ, ಪರರ ಅನ್ನವನುಂಡು ಪರರ ಧನವ ಕಂಡು ಪರಿಪರಿ ಕ್ಲೇಶಗಳಿಂದ ವರಮಾಹಾಲಕು ಮೀನಿನ ಚರಣಕ್ಕೆ ಮೊರೆ ಹೊಕ್ಕು ಕರುಣಾದಿ ಕಣ್ಯತಿ ನೋಡಮ್ಮ ತಾಯಿ. ಲಕ್ಷ್ಮೀದೇವಿನ ಕೇಳಬೇಕಂತೆ. ನಾನಾ ತರಹದ ಸಂಸಾರದ ಭವಸಾಗರದೊಳಗೆ ಬಿದ್ದು ಮುಳುಗಿರುವಾಗ ಭಗವಂತರ ಮಹಿಮಾ ಜ್ಞಾನ ನಮಗೆ ಹೇಗೆ ಅರ್ಥ ಆಗೋದು? ಎಂತಹ ಮಹಾಭಾರತ ಗ್ರಂಥ ನಾವು ಅರ್ಥೈಸಿಕೊಂಡದ್ದೇನು? ಯಾರ್ಯಾರು ಏನೇನೋ ಬರೆದು ಬಿಟ್ರಿ ಮಹಾಭಾರತ. ರಾಮಾಯಣನೂ ಅಷ್ಟೇ ಹಣೆ ಬರ. ಯಾರೋ ಅತ್ತಿ ಸಸಿ ಗಲಾಟೆ, ಅವ್ರ ಮನೆ ದೊಡ್ಡ ರಾಮಾಯಣ ನಡೆದದ್ರಿ ಆಚಾರ. ಯಾರ್ದೋ ಪಾಪ ಅಣ್ಣತಮ್ಮರ ಗಲಾಟೆ, ಅವ್ರ ಮನೆಯೊಳಗೆ ದೊಡ್ಡ ರಾಮಾಯಣ ನಡೆದದ್ದು. ಆಚಾರ ಉಪನ್ಯಾಸ ಲಘು ಮುಗಿಸಿಲ್ಲ, ದೊಡ್ಡ ರಾಮಾಯಣ ನೋಡ್ರಿ. ಎಲ್ಲದಕ್ಕೂ ರಾಮಾಯಣ ಶಬ್ದ ಬಳಸ್ತೀವಿ, ಅಷ್ಟು ರಾಮಾಯಣ ಅರ್ಥ ಮಾಡ್ಕೊಂಬಿಟ್ಟಿವಿ ನಾವು. ಮಹಾಭಾರತ ಏನು ಅದ್ಭುತವಾದದ್ದು. ಯಾರು ಮೊನ್ನೆ ಯಾರೋ ಹೇಳ್ತಾ ಇದ್ರು, ಮನೆಯೊಳಗೆ ಮಹಾಭಾರತ ಹೇಳಿಸಬಾರ್ದು, ಉಪನ್ಯಾಸ ಮಾಡಿಸ್ಬಾರ್ದು. ನಾನು ಯಾಕೆ ಅಂತ ಕೇಳಿದೆ. ಇಲ್ಲ ಆಚಾರ್ಯ, ಮಹಾಭಾರತ ಹೇಳಿಸ್ಬಿಟ್ರೆ ಅವ್ರ ಮನೆಯೊಳಗೆ ದೊಡ್ಡ ಕೋಲಾಹಲ ಆಗತ್ತೆ. ಏನು ಎಂತಿಂತಹ ನನಗೆ ಅನಿಸ್ತೀವಿ, ಇದು ಏನಿದು? ನಾವೇ ಹೆಂಗೆ ಅರ್ಥೈಸಿಕೊಂಡ್ವಿಯೋ ಅಥವಾ ಗ್ರಂಥದೊಳಗೆ ಹೆಂಗಿದೆಯೋ? ಅಂದರೆ ನಾನು ಯಾಕೆ ಹೇಳ್ತಾ ಇದ್ದೇನೆಂದರೆ, ಮಹಾಭಾರತವನ್ನು ತಿಳಿದುಕೊಳ್ಳುವ, ರಾಮಾಯಣಾದಿ ಗ್ರಂಥಗಳನ್ನು ಅರ್ಥೈಸಿಕೊಳ್ಳುವಂತಹ ಕೇವಲ ಕಥಾಸಾಹಿತ್ಯದ ರೂಪದಲ್ಲಿ ಅವುಗಳನ್ನು ನೋಡಿಬಿಟ್ಟಿವಲ್ವಾ. ಭಾಗವತವನ್ನು ಅಷ್ಟೇ, ಒಳಗಿರುವ ತತ್ವ ಇದೆಯಲ್ಲ, ದಶಾರ್ಥಂ ಅನುಭಾರತೆ, ಮಹಾಭಾರತಕ್ಕೆ 10 ರೀತಿಯಾದ ಅರ್ಥಗಳನ್ನು ಶ್ರೀಮದ್ ಆಚಾರ್ಯರು ಹೇಳುತ್ತಾರೆ. ಒಂದೊಂದು ಅರ್ಥಗಳ ಇತಿಹಾಸದ ನಿರ್ಣಯವನ್ನು ಮಾಡಿಕೊಡ್ತಕ್ಕಂತಹ, ನೋಡಿ ನಾವೊಂದು ವಿಚಾರ ಮಾಡಿಕೊಳ್ಳಿ. ಇವತ್ತು ನಾವು ಇವತ್ತು ಇಲ್ಲಿ ಬರ್ತೇವೆ, ಗಲ್ಲಗಲ್ಲ ಬಡ್ಕೊಳ್ತೇವೆ, ಮಾಧ್ವರು ಏನೋ ವೈಷ್ಣವರು, ನಮ್ಮ ಮಹಾಭಾರತ, ನಮ್ಮ ವೇದವ್ಯಾಸ ದೇವರು, ನಮ್ಮ ಭಾಗವತ ಅಂತ ನಮಸ್ಕಾರ ಮಾಡ್ತೇವೆ. ಇದರ ಮೇಲೆ ಎಂತಿಂತಹ ಪ್ರಹಾರಗಳು ಬರ್ತದೆ ಗೊತ್ತಾ? ಎಡಪಂಥೀಯರು ಮಾಡುವ ಪ್ರಶ್ನೆಗೆ ನಮ್ಮ ಶ್ರೀಮದ್ ಆಚಾರ್ಯರು ತಾತ್ಪರ್ಯ ನಿರ್ಣಯ ಏನಾದರೂ ಗ್ರಂಥಗಳನ್ನು ರಚನೆ ಮಾಡಿ ಕೊಡದೇ ಇದ್ದರೆ ಅವರ ಮಾತಿಗೆ ಉತ್ತರ ಕೊಡೋದು ಬಹಳ ಕಷ್ಟ ಇತ್ತು. ಒಬ್ಬ ವ್ಯಕ್ತಿ ಬರ್ತಾನೆ, ಕರ್ಣನನ್ನು ಮೇಲಕ್ಕೆ ಎತ್ತುಕೊಂಡು ಹೋಗ್ಬಿಟ್ಟ. ಇನ್ನೊಬ್ಬ ವ್ಯಕ್ತಿ ಬರ್ತಾನೆ, ದುರ್ಯೋಧನನ್ನು ಹೊಗಳಿದ. ರಾಮಾಯಣವನ್ನು ಎಲ್ಲರೂ ಸಹಿತ ಇವತ್ತಿನ ದಿವಸ ರಾಮಾಯಣ ಮಹಾಭಾರತ ನೋಡಿ ಶ್ರೀಮದ್ ಆಚಾರ್ಯರು ಹೆಜ್ಜೆ ಹೆಜ್ಜೆಗೆ ತಿಳಿಸಿ ಹೇಳ್ತಾರೆ. ಇದೆಲ್ಲವೂ ಸಹಿತ ನಮಗೆ ಅನಿಸ್ತದಲ್ಲ, ಯಾರ್ಯಾರು ತಮಗೆ ಬೇಕೋ ಹಾಗೆ ಅದನ್ನು ಎಳೆದುಕೊಂಡು ಬಂದು ಹಿಗ್ಗಿ ಜಗ್ಗಿ ಅದನ್ನು ಅರ್ಥೈಸಿದವರು ಉಂಟು. ಆದರೆ ಶ್ರೀಮದ್ ಆಚಾರ್ಯರು ಇದಮಿತ್ತಂ ಎಂಬ ನಿರ್ಣಯವನ್ನು ಕೊಟ್ಟರಲ್ಲ ನಮಗೆ. ಯಾಕೆ ಅಂದರೆ ಈ ಶಾಸ್ತ್ರದ ಜ್ಞಾನ ಇದೆಯಲ್ಲ, ನಮಗೆ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಕೇವಲ ಆ ದೃಷ್ಟಿಯಿಂದ ಮಹಾಭಾರತ ನೋಡ್ತೇವೆ, ಆ ದೃಷ್ಟಿಯಿಂದ ರಾಮಾಯಣ ನೋಡ್ತೇವೆ. ಏನು ಮೂಲ ತಥ್ಯ ಹೇಳಿಕೊರಟಿದೆಯೋ, ಏನು ತತ್ವ ಹೇಳಿಕೊರಟಿದೆಯೋ ಅದನ್ನೇ ಬಿಟ್ಟು ಉಳಿದೆಲ್ಲ ಉಸಾಬರಿ ಮಾಡುವ ಕೆಲಸವನ್ನು ಮಾಡುವಂತಹ ನಮ್ಮಂಥವರಿಗೆ ಭಗವಂತನ ಮಹಿಮಾ ಜ್ಞಾನ ಆಗೋದು ಹೇಗೆ? ದೇವರ ಮಹಿಮೆಯನ್ನು ಎಷ್ಟು ನಿರೂಪಣೆ ಮಾಡಿದರೂ ಸಹಿತ ಕಡಿಮೆ. ಪ್ರತ್ಯಕ್ಷರಂ ಪ್ರತಿಪದಂ ಅನೇಕಾಕೂತ, ಅಷ್ಟು ಆಕೂತದ ಗರ್ಭದಲ್ಲಿ ವಿಶೇಷವಾದ ಅನೇಕ ತತ್ವಗಳನ್ನು, ಸಿದ್ಧಾಂತದ ವಿಷಯಗಳನ್ನು ಹೊಂದಿರತಕ್ಕಂತಹ ಗ್ರಂಥ ಅದು ಭಗವಂತನ ಮಹಿಮೆ. ಅದಕ್ಕಾಗಿ ನಾರದರು ಹೇಳುತ್ತಾರೆ, ಪರಮಾತ್ಮ ನೀನು ಎಲ್ಲವೂ ಹೇಳಿದ್ದೀಯ ಇಲ್ಲ ಅಂತಲ್ಲ, ಅರ್ಥೈಸಿಕೊಳ್ಳುವಂತಹ ನಮ್ಮ ಮಂದಮತಿಗಳಿಗೆ ಎಲ್ಲ ಭಗವಂತನ ಮಹಿಮೆಗಳನ್ನು ಒಂದು ಕಡೆಗೆ ಕ್ರೋಢೀಕರಿಸಿ ತತ್ವಗಳನ್ನು ಸೇರಿಸಿ, ತತ್ವಗಳು ಮಾತ್ರ ಅಲ್ಲ, ತತ್ವಗಳ ಜೊತೆಗೆ ಆ ವಿಶೇಷವಾದ ಇತಿಹಾಸದ ಸಂಗತಿಗಳನ್ನು ಜೋಡಿಸಿ ಅನೇಕ ವಿಷಯಗಳನ್ನು ನಿರೂಪಣೆ ಮಾಡಿ ಅದನ್ನು ನಮಗೆ ಕೊಟ್ಟರೆ ದೊಡ್ಡ ಸೌಭಾಗ್ಯ. ಯಾಕೆ ಅಂದರೆ ನಾವು ಊಟ ಮಾಡುವಾಗ ಬರೀ ಅನ್ನ ಬಡಿಸಿದರೆ ಊಟ ಮಾಡಲಿಕ್ಕಾಗ್ತದ? ಅನ್ನದ ಜೊತೆ ಸ್ವಲ್ಪ ಚಟ್ನಿ ಪುಡಿನೂ ಬೇಕು, ಮೆಂತೆ ಹಿಟ್ಟೂ ಬೇಕು, ಅಥವಾ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಬಂದರೆ ರಂಜಕ ಅಂತ ಇರ್ತದೆ ಅದೂ ಬೇಕು, ನಾನಾ ಥರದ ಉಪ್ಪಿನಕಾಯಿ ಅಂತಿರ್ತದೆ ಅದೂ ಬೇಕು. ಎಲ್ಲವೂ ಇಟ್ಟುಕೊಂಡು ಅನ್ನಕ್ಕೆ ಹಚ್ಚಿಕೊಂಡಾಗ ಅನ್ನು ಅತ್ಯಂತ ರುಚಿಯಾಗ್ತದೆ, ಸ್ವೀಕಾರ ಮಾಡ್ತೇವೆ.
ಹಾಗೆ ವೇದವ್ಯಾಸ ದೇವರು ಅನೇಕ ಕಥೆಗಳು ಆಖ್ಯಾನಗಳು ಬರತಕ್ಕಂತಹ ನೀತಿಗಳನ್ನು ಎಲ್ಲವೂ ಸೇರಿಸಿ ಆತ್ಯಂತಿಕವಾದ ಅನ್ನ ಯಾವುದು ಅಂದರೆ ಅದೇ ಭಗವಂತನ ತತ್ವ. ಆ ಅನ್ನವೇ ಪ್ರಧಾನ. ಆ ಅನ್ನಕ್ಕೆ ಸಾಧಕವಾಗಿ ಪೋಷಕವಾಗಿ ವ್ಯಂಜಕವಾಗಿ ಈ ಎಲ್ಲ ಕಥೆಗಳನ್ನು ಸಾಕ್ಷಾತ್ ವೇದವ್ಯಾಸದೇವರು ಹೆಣೆದರೆ ಹೊರತಾಗಿ ನಾವು ಮಾಡಿದ್ದೇನು ಗೊತ್ತಾ? ಅನ್ನಕ್ಕೆ ಉಪ್ಪಿನಕಾಯಿ ಹಚ್ಕೋಬೇಕಾಗಿ ಹೊರತಾಗಿ ಉಪ್ಪಿನಕಾಯಿಗೆ ಅನ್ನ ಹಚ್ಕೊಳ್ಳೋದಲ್ಲ. ನಾವು ಮಾಡ್ತಾ ಇರೋದು ಹಣೆ ಬರ ಇಷ್ಟು. ಹೀಗಾಗಿ ಬರೇ ಆಚಾರ್ಯ ಬರೇ ತತ್ವೇ ಹೇಳ್ತಾರೆ, ಯಾವ ಕಥೆನೇ ಹೇಳೋದಿಲ್ಲ ಅಂತ ಹೇಳಿ ಹೊರಟಿದ ಉದ್ದೇಶ ಬೇರೆ. ಯಾಕೆಂದರೆ ನಿಮಗೆ ಒಂದು ಎಕ್ಸಾಂಪಲ್ ಕೊಟ್ಟರೆ ಅರ್ಥ ಆಗ್ತದೆ. ಯಾವುದು ನರ್ಸರಿ ಪ್ರೈಮರಿ ಸ್ಕೂಲಲ್ಲಿ ಮಕ್ಕಳಿಗೆ ಹೋದ ತಕ್ಷಣ ಡೈಲಿ ಫಸ್ಟ್ ಟೈಮ್ ಹೋಗಿರ್ತಾರೆ ಹುಡುಗರು, ಹೋದಾಗ ಒಂದು ಚಾಕ್ಲೇಟ್ ಕೊಡ್ತಾರೆ. ಅವರು ಹೋದಾಗ ಒಂದು ದಿವಸ ಚಾಕ್ಲೇಟ್ ಕೊಡ್ತಾರೆ. ಎಷ್ಟು ದಿವಸ ಕೊಡ್ತಾರೆ? ಒಂದು 15 ದಿವಸ ಕೊಡ್ತಾರೆ. ಇಡೀ ವರ್ಷ ಕೊಡೋದಿಲ್ಲ, ವರ್ಷ ಕೊಟ್ಟರೆ ಅವ್ರ ತಲೆ ಸ್ಕೂಲ್ ಮುಚ್ಕೊಂಡು ಹೋಗ್ಬೇಕಾಗತ್ತೆ. ಆ ಕೂಸಿಗೆ ಸ್ಕೂಲ್ ಹೋದರೆ ಸ್ಕೂಲಿಗೆ ಹೋದರೆ ಚಾಕ್ಲೇಟ್ ಕೊಡ್ತಾರೆ ಅಂತ ರುಚಿ ಹತ್ತಬೇಕು ಅದಕ್ಕೆ. ಹಾಗೆ ವೇದವ್ಯಾಸ ದೇವರು ತತ್ವಜ್ಞಾನದ ಶಾಲೆಯಲ್ಲಿ ನಮ್ಮನ್ನು ಕೂಡಿಸುವುದಕ್ಕಾಗಿ ಈ ತರಹದ ಸಾಹಿತ್ಯದ ಕಥೆಗಳ ರೋಚಕವಾದ ಚಾಕ್ಲೇಟನ್ನು ಅದಕ್ಕಾಗಿ ಹೇಳ್ತಾರಲ್ಲ, ಯಾವುದು ಕುಡುನಾಯಿ ಸಂತೆಗೆ ಬಂತಂತೆ, ಅದು ಯಾಕೆ ಬಂತೋ ಕುಡುನಾಯಿ ಸಂತೆಗೆ ಬಂತಂತೆ, ಖಂಡ ಸಕ್ಕರೆ ಹಿತವಲ್ಲ ಬಂತೆ, ಕಂಡು ಎಲಬು ಮೆದ್ದೀತಂತೆ, ಹೆಂಡಿರ ಮಕ್ಕಳ ನೆಚ್ಚೀತಂತೆ, ಹೊತ್ತುಕೊಂಡು ಒಯ್ಯುವಾಗ. ಒಳ್ಳೆ ಕಲಸಕ್ಕರೆ ಕೊಡ್ತೇನೆ ಬರ್ರಿಯೋ, ಯಾರಿಗೆ ಬೇಕ್ರಿ ಆಚಾರ್ಯ ನಿಮ್ಮ ಕಲಸಕ್ರಿ ಮೋಕ್ಷ ವೈಕುಂಠ ಯಾರು ಕಂಡಾರ? ನಾವು ಇಲ್ಲಿ ಒದ್ದಾಡ್ಲಿಕ್ಕತ್ತೀವಿ, ಇಲ್ಲೆಲ್ಲ ಸಮಸ್ಯೆ ಅನುಭವಿಸ್ತಾ ಇದ್ದೀವಿ. ಆದರೆ ಕಂಡು ಎಲಬು ಮೆದ್ದೀತಂತೆ, ಕುಡು ನಾಯಿ ಸಂತೆಗೆ, ನಾಯಿಗೆ ಹೋಲಿಸ್ತಾರೆ. ನಾಯಿಗೂ ಹೋಲಿಸಿ ಕೊಡೆಗೆ ಒಂದು ಸಲ ಅಂತಾರೆ, ನಾಯಿಗೂ ಹೋಲಿಸಬಾರದು ಅಂದರು ಅವರು. ನಾಯಿಗೆ ಒಂದು ನಿಯತ್ತಾದರೂ ಇದೆ, ಆ ನಿಯತ್ತು ಮನುಷ್ಯ ಎಂಬ ಪ್ರಾಣಿಗೆ ಇಲ್ಲ ಅಂತ. ಯಾಕೆಂದರೆ ಮನುಷ್ಯನಿಗೆ ಬೈತ, ಅದಕ್ಕೆ ವಿದುರ ನೀತಿಯಲ್ಲಿ ಒಂದನ್ನು ಹೇಳುತ್ತಾನೆ, ಆ ನಿಯತ್ತು ಮನುಷ್ಯನಿಗಿಲ್ಲ, ಅಂತಹ ಪರಮಸ್ವಾರ್ಥಿ ಮನುಷ್ಯ. ಒಬ್ಬ ಮನುಷ್ಯ ಅರಣ್ಯದಲ್ಲಿ ಸಂಚಾರ ಮಾಡ್ತಾ ಹೋಗ್ತಿದ್ದಂತೆ, ಹೋಗುವಾಗ ಒಂದು ಸಿಂಹ ಅವನನ್ನು ಅಟ್ಟಿಸಿಕೊಂಡು ಬಂತು. ಅಟ್ಟಿಸಿಕೊಂಡು ಬಂದಾಗ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಬೇಕು ಅಂತ ಪಟ ಹೋಗಿ ಮರ ಹತ್ತಿ ಕುಳಿತುಕೊಂಡ. ನೋಡಿ, ಈ ಮೃತ್ಯುವಿನಿಂದ ತಪ್ಪಿಸಿಕೊಳ್ಳಬೇಕು ಅಂತ ಹೇಳಿ ಮರ ಹತ್ತಿದರೆ ಮರದಲ್ಲಿ ಇನ್ನೊಂದು ರೂಪದ ಮೃತ್ಯು ಇತ್ತಂತೆ, ಅದು ಒಂದು ಕರಡಿಯಲ್ಲಿ ಕೂತ್ಕೊಂಡಿತ್ತಂತೆ. ಆ ಕರಡಿ ಇವನನ್ನು ನಾಶ ಮಾಡಬೇಕು ಅಂತ. ಆದರೆ ಆ ಕರಡಿ ಹೇಳ್ತಂತೆ, ನೋಡು, ಕೆಳಗಡೆ ಇಳಿದ್ರೆ ನನಗೂ ಸಮಸ್ಯೆ ನಿನಗೂ ಸಮಸ್ಯೆ, ಯಾಕಂದರೆ ಸಿಂಹ ಕೂತ್ಕೊಂಡಿದೆ ಕೆಳಗಡೆ. ಅದಕ್ಕಾಗಿ ನಿನ್ನಷ್ಟಕ್ಕೆ ನೀನಿರು, ನನ್ನಷ್ಟಕ್ಕೆ ನಾನು ಇರ್ತೇನೆ, ನಿನಗೇನು ತೊಂದರೆ ಕೊಡೋದಿಲ್ಲ ಅಂತ ಕರಡಿ ಹೇಳ್ತಂತೆ. ಪುರಾಣದಲ್ಲಿ ಬರೋ ಕಥೆ ಇದು. ಇವನು ಮನುಷ್ಯ ಪ್ರಾಣಿ ಹೇಳ್ದಾಯಿತು ಅಂದ. ಆವಾಗ ಕರಡಿ ಹೇಳ್ತಂತೆ, ರಾತ್ರಿ ಇಲ್ಲೇ ಮಲ್ಕೋಬೇಕು. ಅದಕ್ಕಾಗಿ ಮನುಷ್ಯ ಹೇಳಿದ್ದಂತೆ ಕರಡಿಗೆ, ನಾನು ಏನು ಅಂತಂದರೆ ಮೊದಲು ಮಲ್ಕೋತೀನಿ, ನೀ ನನ್ನನ್ನು ನೋಡು, ಆಮೇಲೆ ನೀನು ಮಲ್ಕೋ, ನಾನು ನಿನ್ನನ್ನು ನೋಡ್ತೀನಿ ಅಂತ ಎರಡೂ ಒಪ್ಪಂದ ಮಾಡಿಕೊಂಡು ಕರಡಿ ಮನುಷ್ಯ. ಮೊದಲು ಮನುಷ್ಯ ಮಲ್ಕೊಂಡಂತೆ. ಮಲ್ಕೊಂಡ ಮೇಲೆ ಮೇಲಿದ್ದ ಕರಡಿಗೆ ಈ ಕೆಳಗಡೆ ಇದ್ದ ಸಿಂಹ ಹೇಳ್ತಂತೆ, ಅವನು ಮನುಷ್ಯ, ಇವನು ಭಾರಿ ಸ್ವಾರ್ಥಿ, ಅವನನ್ನು ಇಟ್ಕೊಂಡು ನೀನೇನು ಮಾಡ್ತೀಯ, ಅವನನ್ನು ಕೆಳಗಡೆ ದಬ್ಬಿಬಿಡು, ನಾನು ಅವನು ತಿಂದ್ಕೊಂಡು ಹೋಗಿಬಿಡ್ತೇನೆ, ನೀನು ನಿನ್ನಷ್ಟಕ್ಕೆ ನೀನು ಕರಡಿ ಹೋಗ್ಬೋದು, ತಲೆ ಕೆಡಿಸ್ಕೋಬೇಡ, ನಿನ್ನ ಜಾತಿಯವನೇನಲ್ಲ, ಅವನು ಮನುಷ್ಯ, ಅವನ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಳ್ತೀಯ ಅಂತ ಕರಡಿ ಹೇಳಿದ್ರೆ, ಕರಡಿ ಹೇಳ್ತಂತೆ, ನಾನು ಒಪ್ಪಂದ ಮಾಡಿಕೊಂಡಿದ್ದೇನೆ, ನಾನು ಹಾಗೆ ಮಾಡೋದಿಲ್ಲ ಅಂತ ಕೊನೆಗೆ ಸರಿ ಇಷ್ಟೆಲ್ಲ ಆದಮೇಲೆ ಕರಡಿ ಹೇಳ್ತಂತೆ, ನಾನು ಮಲ್ಕೋತೀನಿ, ನೀನು ಮನುಷ್ಯ ಎಚ್ಚರ ಇರು ಅಂತ. ಮನುಷ್ಯ ಎಚ್ಚರ ಇದ್ದ ಕರಡಿ ಮಲ್ಕೊಂತು. ಆವಾಗ ಸಿಂಹ ಇದನ್ನೇ ರಿಪೀಟ್ ಮಾಡಿ ಹೇಳ್ತಂತೆ, ಏನಿಲ್ಲ ಈ ಕರಡಿ, ಇಂದಿಲ್ಲ ನಾಳೆ ಮತ್ತೆ ನಿನಗೆ ಸಮಸ್ಯೆ ಕೊಡೋದು, ಅದನ್ನು ಕೆಡವಿಬಿಡು, ನಾನು ಅದನ್ನು ತಿಂದ್ಕೊಂಡು ಹೋಗ್ತೇನೆ, ಆಮೇಲೆ ನಿನ್ನಷ್ಟಕ್ಕೆ ನೀನು ಹೋಗ್ಬೋದು. ಮನುಷ್ಯ ಎಂತಹ ಸ್ವಾರ್ಥಿ ಅಂದರೆ ವಿಚಾರ ಮಾಡಲೇ ಇಲ್ಲ, ಕರಡಿನ ದೂಗಕ್ಕೆ ಹೋದಂತೆ. ಆದರೆ ಕರಡಿ ಕೆಳಗಡೆ ಬೀಳಲಿಲ್ಲ, ಅದಕ್ಕೆ ಗೊತ್ತಲ್ಲ ಅದರ ಉಗುರುಗಳು ಹೇಗಿರ್ತದೆ, ಮತ್ತೆ ಹೇಗೆ ಮಾಡಿ ಅದನ್ನು ಗಿಡದ ಮೇಲೆ ಬಂದು ಕೂತ್ಕೊಂತಂತೆ. ಕರಡಿ ಹೇಳುತ್ತಂತೆ ಮನುಷ್ಯನಿಗೆ, ನಾಚಿಕೆ ಬರಲ್ವ ನಿನಗೆ ಅಂತ. ಇದು ಪದ್ಮಪುರಾಣದಲ್ಲಿ ಯಾವ ಪುಣ್ಯಕೋಟಿಯ ಕಥೆ ಕೇಳ್ತೀವಿ, ಯಾವ ಕಪ್ಪೆಯ ಕಥೆ ಕೇಳ್ತೀವಿ, ಯಾವ ಈ ಕಥೆ ಕೇಳ್ತೀವಿ ಅಂದರೆ ಮನುಷ್ಯನಂತಹ ಸ್ವಾರ್ಥಿ ಜಗತ್ತಿನೊಳಗೆ ಇಲ್ಲ. ಅದಕ್ಕಾಗಿ ತಿಳಿಸಿಕೊಡ್ತಾರೆ, ಈ ತರಹದ ಸ್ವಾರ್ಥದೊಳಗೆ ಮುಳುಗಿರತಕ್ಕಂತಹ ಮನುಷ್ಯ ಭಾಗವತಾದಿ ಗ್ರಂಥಗಳನ್ನು ಶ್ರವಣ ಮಾಡಿದಾಗ ವಿವೇಕೋ ವರ್ಧತೆ ಮಹಾನ್, ನಮ್ಮ ವಿವೇಕ ನಮ್ಮ ಜ್ಞಾನ ವಿಶೇಷವಾಗಿ ವರ್ಧನೆ ಆಗ್ತದೆ. ಆ ತರಹದ ತತ್ವಗಳನ್ನು ಸಿದ್ಧಾಂತಗಳನ್ನು ನಿರೂಪಣೆ ಮಾಡಿಕೊಡತಕ್ಕಂತಹ ಭಾಗವತ ಗ್ರಂಥ ಇದೆಯಲ್ಲ, ತತ್ವಗಳ ಸಾಗರ, ತತ್ವಗಳ ಆಗರ,
ಆ ತರಹದ ತತ್ವಗಳನ್ನು ಸಿದ್ಧಾಂತಗಳನ್ನು ಅದ್ಭುತವಾಗಿ ನಿರೂಪಣೆ ಮಾಡಿ ಕೊಡ್ತಕ್ಕಂತಹ ನೋಡಿ ಅಶ್ವತ್ಥಾಮಾಚಾರ್ಯರಿಗೆ ಸಾಕ್ಷಾತ್ ದ್ರೋಣ ಯಾರು ದುರ್ಯೋಧನ ಹೇಳಿದ ಎಂತಹ ದುರ್ಯೋಧನ ಕಾಕ ಅವನು ಹೇಳ್ತಾರೆ ಅವನು ಇನ್ನೂ ಪ್ರಾಣ ಹೋಗಿಲ್ಲ ಆ ದುರ್ಯೋಧನ ಪ್ರಾಣ ಸಾಕ್ಷಾತ್ ಅಶ್ವತ್ಥಾಮಾಚಾರ್ಯನ ಕರೆದು ಹೇಳ್ತಾನೆ ನೋಡು ಅಶ್ವತ್ಥಾಮಾಚಾರ್ಯರೇ ಒಂದು ದುರ್ಯೋಧನ ಮನೆಯೊಳಗೆ ಒಂದು ಲೋಟ ಹಾಲು ಕುಡಿದದ್ದಕ್ಕಾಗಿ ಎಂತಹ ಸಮಸ್ಯೆ ಬಂತು ವಿಚಾರ ಮಾಡಿ ಎಂತಹ ಅಖಂಡ ಬ್ರಹ್ಮಚರ್ಯ ಸಾಕ್ಷಾತ್ ಅಶ್ವತ್ಥಾಮಾಚಾರ್ಯರಿಗೆ ಆದರೆ ದುರ್ಯೋಧನ ಹೇಳ್ತಾನೆ ನನ್ನ ಮನಸ್ಸು ನಾನು ಇನ್ನೂ ಪ್ರಾಣ ಬಿಟ್ಟಿಲ್ಲ ಪಾಂಡವರ ಸಂತಾನವನ್ನು ನಿರ್ವಂಶ ಮಾಡಿ ನೀವು ಬರ್ತೇನೆ ಅಂತ ಶಪಥ ಮಾಡಿ ಇಲ್ಲಿವರೆಗೆ ಹೇಳ್ತಾನೆ ನನ್ನ ಹೆಂಡತಿಯಾಗಿರತಕ್ಕಂತಹ ಭಾನುಮತಿಯ ವಿಶೇಷವಾಗಿ ಅವಳನ್ನು ಮದುವೆ ಮಾಡಿಕೊಂಡು ಅವಳಲ್ಲಿ ಮಕ್ಕಳನ್ನು ಹುಟ್ಟಿಸಿ ಸಂಹಾರ ಮಾಡಿ ಅಂತಾನೆ ಆದರೆ ಒಪ್ಪಿಕೊಳ್ಳುವಂತಹ ಪರಿಸ್ಥಿತಿ ಬರ್ತದೆ ಅದನ್ನು ನಾವು ನೋಡ್ತೇವೆ ಇದನ್ನು ಸಾಕಷ್ಟು ಕನ್ನಡ ಸಾಹಿತ್ಯದಲ್ಲಿ ಬಳಸ್ಕೊಂಡ್ಬಿಟ್ಟು ಬೇಕಾದಷ್ಟು ಬೆಳೆದ ಈ ಸುಮ್ಮನೆ ನಿಮ್ಗೆ ಗೊತ್ತಿರಲಿ ಅಂತ ಹೇಳ್ತೇನೆ ತತ್ಕಾಲದಲ್ಲಿ ಜೈನ ಧರ್ಮ ಬೆಳೀಬೇಕು ಅಂತಾದರೆ ಅವರು ಜೈನ ಎಂಬುದು ನಾಸ್ತಿಕ ಧರ್ಮ ಬೌದ್ಧ ಆಗಿರಬಹುದು ಜೈನ ಆಗಿರಬಹುದು ಚಾರ್ವಾಕ ಆಗಿರಬಹುದು ಆದರೆ ಎಷ್ಟು ಅನಿವಾರ್ಯ ಇತ್ತು ಅಂದರೆ ನಮ್ಮ ರಾಮಾಯಣ ಮಹಾಭಾರತವನ್ನೇ ಅನುಸರಿಸಿಕೊಂಡು ತಮ್ಮ ಸಿದ್ಧಾಂತವನ್ನು ಪ್ರಚುರಪಡಿಸಿದವರು ಜೈನ ರಾಮಾಯಣ ಇದೆ ಪಂಪ ಭಾರತ ಇದೆ ಇವರೆಲ್ಲ ಪಂಪ ರನ್ನ ಜನ್ನ ಇವರೆಲ್ಲ ಯಾರು ಜೈನ ಕವಿಗಳು ಇವರೆಲ್ಲ ನಮ್ಮ ಸಿದ್ಧಾಂತವನ್ನೇ ಅವಲಂಬಿಸಿಕೊಳ್ಳುವ ನಮ್ಮ ಶಾಸ್ತ್ರಗಳನ್ನು ನಮ್ಮ ಪುರಾಣಗಳನ್ನು ಅವಲಂಬಿಸಿಕೊಳ್ಳುವಂತಹ ಅವಕಾಶ ಅವರಿಗೆ ಅವಶ್ಯವಾಗಿತ್ತು ಅದಕ್ಕಾಗಿ ಅವರಿಗೆ ತೋಚಿದಂತೆ ಅದನ್ನು ಬರೆದರು ಆದರೆ ಅದನ್ನು ಮುಂದೆ ಅದರ ಅನೇಕ ಅದರಲ್ಲಿ ಬಂದಿರತಕ್ಕಂತಹ ವಿಷಯಗಳನ್ನು ಅದನ್ನು ಖಂಡನಾತ್ಮಕ ದೃಷ್ಟಿಯಿಂದ ಅದನ್ನು ವಿಶೇಷವಾಗಿ ನಿರೂಪಣೆ ಮಾಡಿಕೊಟ್ಟವನು ನಮ್ಮ ಕುಮಾರವ್ಯಾಸ ಅಲ್ಲಿ ಬಂದಿರತಕ್ಕಂತಹ ಅನೇಕ ವಿಷಯಗಳನ್ನು ತಿದ್ದಿ ಹೇಳಿದ ಹಾಗೆ ನಾವು ಮಹಾಭಾರತಾದಿ ಭಾಗವತ ಗ್ರಂಥಗಳನ್ನು ನಾವು ನೋಡ್ತಾ ಹೋದಂತೆ ಅನೇಕ ವಿಷಯಗಳು ಅನೇಕ ತತ್ವಗಳನ್ನು ತಿಳಿಸಿಕೊಡುವಂತಹ ಪ್ರಸಂಗದಲ್ಲಿ ಅಶ್ವತ್ಥಾಮಾಚಾರ್ಯರು ಸರಿ ಆಯಿತು ಅಂತ ಹೇಳಿದಾಗ ಪಾಂಡವರನ್ನು ಯಾಕಂದರೆ ಕೃಷ್ಣನಿಗೆ ಗೊತ್ತಿತ್ತು ಇವನು ಏನೋ ಒಂದು ಸಮಸ್ಯೆ ಮಾಡ್ತಾನೆ ಅಂತ ಪಾಂಡವರನ್ನು ಕರೆದುಕೊಂಡು ಹೋಗಿದ್ದ ದ್ರೌಪದಿಯನ್ನು ಕರೆದುಕೊಂಡು ಹೋಗಿದ್ದಾರೆ ಪಾಂಡವರ ಸಂತಾನ ಇತ್ತು 5 ಜನ ಉಪ ಪಾಂಡವರು ಅವರನ್ನು ಸಂಹಾರ ಮಾಡಿ ತೆಗೆದುಕೊಂಡು ಬಂದು ಕೊಟ್ಟ ನೋಡ್ತಾನೆ ಪಾಂಡವರಲ್ಲ ಪಾಂಡವರ ಸಂತಾನಗಳು ಆದರೆ ದುರ್ಯೋಧನ ಅಂತಾನೆ ನಾನು ಹೇಳಿದ್ದು ಪಾಂಡವರನ್ನು ಸಂಹಾರ ಮಾಡೋದಕ್ಕೆ ಆಯಿತು ಪಾಂಡವರ ಮಕ್ಕಳನ್ನಾದರೂ ಸಂಹಾರ ಮಾಡಿದೆಯಲ್ಲ ಅಂತ ಅವರ ಮುಖ ನೋಡಿ ಸತ್ತಂತೆ ವಿಚಾರ ಮಾಡಿ ಎಂತಹ ದುಷ್ಟ ಕಲಿ ಇರಬೇಕು ವಿಚಾರ ಮಾಡಿ ಆದರೂ ಸಹಿತ ಇಂತಹ ಅಶ್ವತ್ಥಾಮಾಚಾರ್ಯನ ತಂದು ಕಟ್ಟಿದರಿದೆ ಪ್ರಥಮ ಸ್ಕಂದ ಹೇಳುತ್ತದೆ ದ್ರೌಪದಿ ನಿನ್ನ ಮಕ್ಕಳನ್ನು ನಿರ್ದಯವಾಗಿ ಸಂಹಾರ ಮಾಡಿದ್ದಾನಲ್ಲ ಅಶ್ವತ್ಥಾಮಾಚಾರ್ಯರು ಏನು ಶಿಕ್ಷೆ ಕೊಡ್ತೀಯ ಕೊಡು ಅಂದಾಗ ಆ ದ್ರೌಪದಿಯಲ್ಲಿರತಕ್ಕಂತಹ ಔದಾರ್ಯ ಭಾಗವತ ಹೇಳುತ್ತದೆ ಮುಚ್ಚತಾಂ ಮುಚ್ಚತಾಂ ಬ್ರಾಹ್ಮಣೋ ನಿತರಾಂ ಗುರು ಅಂತಾಳೆ ಎಂತಹ ಔದಾರ್ಯ ಅವಳಿಗೆ ಎಷ್ಟೇ ಆದರೂ ಬ್ರಾಹ್ಮಣ ಪುತ್ರ ನಿಮಗೆ ವಿದ್ಯೆ ಕಲಿಸಿದ ಗುರುವಿನ ಮಗ ಬಿಟ್ಟು ಬಿಡಿ ಯಾಕೆ ಅವನ ಹತ್ಯೆ ಮಾಡೋದು ಅವನಿಗೆ ಯಾಕೆ ಆ ತೊಂದರೆ ಕೊಡೋದು ಯಾಕಂದರೆ ನಾನು ಮಕ್ಕಳನ್ನು ಕಳೆದುಕೊಂಡಿದ್ದೇನೆ ಆ ದುಃಖ ನನಗೊತ್ತು ನಾಳೆ ಇವನನ್ನು ಕಳೆದುಕೊಂಡು ಇವಳು ಅಮ್ಮ ಕೃಪಿ ಇದ್ದಾಳಲ್ಲ ಆ ದುಃಖ ಅನುಭವಿಸೋದು ಬೇಡ ಅಂತ ಅದು ದ್ರೌಪದಿಯಲ್ಲಿರತಕ್ಕಂತಹ ವಿಶೇಷವಾದ ಔದಾರ್ಯ ಇದಕ್ಕೆ ಬಹಳಷ್ಟು ವಿವರಣೆಗಳಿದೆ ಹೇಗೆ ಇದರಲ್ಲಿ ಮಹಾಭಾರತದಲ್ಲಿ ಬಂದ ಕಥೆಗೂ ಈ ಭಾಗವತದಲ್ಲಿ ಬಂದಿರತಕ್ಕಂತಹ ಕಥೆಗೂ ವ್ಯತ್ಯಾಸವನ್ನು ನಾವು ಇಲ್ಲಿ ಕಾಣ್ತೇವೆ ಆದರೆ ಮಹಾಭಾರತ ಅರ್ಥದಿಂದಲೇ ಇದಕ್ಕೆ ಭಾಗವತಕ್ಕೆ ನಿರ್ಣಯ ಕೊಡಬೇಕು ಆ ಪ್ರಸಂಗವನ್ನು ನಾನು ಮತ್ತೆ ಆಮೇಲೆ ಹೇಳುತ್ತೇನೆ ಹಾಗೆ ಸಾಕಷ್ಟು ವಿಷಯಗಳು ಭಾಗವತದಲ್ಲಿ ನಿರೂಪಿತವಾಗಿದೆ ಪ್ರಥಮ ಸ್ಕಂದದಲ್ಲಿ ಎಲ್ಲ ವಿಷಯಗಳು ಬರ್ತದೆ ಇನ್ನೂ ಸಾಕಷ್ಟು ವಿಷಯಗಳಿದೆ ಅದನ್ನು ನೇರವಾಗಿ ಮತ್ತೆ ನಾಳಿನ ದಿವಸ ತಿಳಿದುಕೊಳ್ತಾ ಏನು ಇನ್ನೂ ಒಂದೇ ಸ್ಕಂದ ಮುಗಿಸಿಲ್ಲ ಅಂತ ತಿಳ್ಕೋಬೇಡಿ ಒಟ್ಟು 7 ದಿವಸದಲ್ಲಿ 12 ಸ್ಕಂದ ನಾನು ಮುಗಿಸ್ತೇನೆ ತಿಳಿದುಕೊಳ್ಳಬೇಡಿ ಹೆಚ್ಚು ತತ್ವಗಳ ಮತ್ತು ಅನೇಕ ವಿಷಯಗಳನ್ನು ಆಯಾ ಅನೇಕ ಬಂದಿರತಕ್ಕಂತಹ ವಿಷಯಗಳನ್ನು ಮತ್ತೆ ತಿಳಿದುಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡೋಣ ನಾಳೆ ಮತ್ತೆ ಸರಿಯಾಗಿ 7 ಗಂಟೆಗೆ ಇವತ್ತು ಸ್ವಲ್ಪ ಎಲ್ಲ ವೈಶಾಖ ಮಾಸ ಫಲಹಾರ ಪೂಜೆ ಅಂದ್ಕೊಂಡು ಸ್ವಲ್ಪ ತಡ ಆಯಿತು ನಾಳೆ ಸರಿಯಾದ ಸಮಯಕ್ಕೆ ಆರಂಭ ಆಗ್ತದೆ ಮಧ್ವೇಶ ಅರ್ಪಣಮಸ್ತು ಶ್ರೀಕೃಷ್ಣ ಅರ್ಪಣಮಸ್ತು ಇವತ್ತು ವಿಶೇಷವಾಗಿ ಪರಮಪೂಜ್ಯ ಪಲಿಮಾರ ಮಠಾಧೀಶರಾದ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರ ಆರಾಧನೆ ಮಹೋತ್ಸವ ಅವರ ಬಗ್ಗೆ ಭಾಳಷ್ಟು ವಿಷಯಗಳನ್ನು ನಾಳೆ ಹೇಳ್ತೇನೆ ಆದರೂ ಎಂತಹ ಮಹಾನುಭಾವರು ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು ಅಂದರೆ ಇವತ್ತು ಒಂದು ದೊಡ್ಡ ವಿದ್ಯಾ ಪರಂಪರೆ ಪರಮಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರಾಗಿರಬಹುದು ಪಲಿಮಾರು ಇವತ್ತಿನ ಪರಿಮಾರ ಮಠಾಧೀಶರಾಗಿರಬಹುದು ಕುತ್ತಿಗೆ ಮಠಾಧೀಶರು ಅದಮಾರು ಮಠಾಧೀಶರು ಅದಲ್ಲದೆ ಅನೇಕ ಮಠಾಧೀಶರು ಸಾಕ್ಷಾತ್ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರಲ್ಲಿ ಅಧ್ಯಯನ ಮಾಡಿದರು ತತ್ವ ಸಿದ್ಧಾಂತ
ವಾಕ್ಯಾರ್ಥಗಳು, ಅನೇಕ ಗ್ರಂಥಗಳನ್ನು ರಚನೆ ಮಾಡಿಕೊಟ್ಟಿರತಕ್ಕಂತಹ ಮಹಾನುಭಾವರು, ಎಷ್ಟು ನಿಷ್ಠೆ, ಎಷ್ಟು ಅವರಲ್ಲಿ ಇರತಕ್ಕಂತಹ ದೀಕ್ಷೆ. ಆ ವಾಕ್ಯಾರ್ಥ ಪಟುತ್ವ ಇದೆಯಲ್ಲ, ಅದು ಸಾಮಾನ್ಯವಾದದ್ದಲ್ಲ. ಅಂತಹ ಅದ್ಭುತವಾಗಿರತಕ್ಕಂತಹ ಜ್ಞಾನವನ್ನು ಪಡೆದುಕೊಂಡವರು ಸಾಕ್ಷಾತ್ ವಿದ್ಯಾಮಾನ್ಯ ತೀರ್ಥ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರ ಶಿಷ್ಯರು. ಸತ್ಯಧ್ಯಾನ ತೀರ್ಥರಲ್ಲಿ ಅಧ್ಯಯನಕ್ಕಾಗಿ ಬಂದರಂತೆ. ಅವರ ಸುಧಾಮಂಗಳ ಆಗಿದ್ದು ಬಳ್ಳಾರಿಯೊಳಗೆ. ಹೇಳ್ತಾರೆ ಕಥೆಯ ಅನೇಕ ಅವರ ಇತಿಹಾಸದ ಘಟನೆಗಳಲ್ಲಿ, ಸತ್ಯಧ್ಯಾನರಲ್ಲಿ ಅಖಂಡವಾಗಿ ಅಧ್ಯಯನ ಮಾಡಿದ ಮೇಲೆ ಎಂತಹ ಪ್ರೀತಿ, ಎಂತಹ ವಿನಯ. ಸತ್ಯಧ್ಯಾನ ತೀರ್ಥರ ಜೊತೆಗೆ ಆ ತರಹದ ಒಡನಾಟ ಸಂಬಂಧ ಇತ್ತಂತೆ. ಆದರೆ ಕೊನೆಯಲ್ಲಿ ಹೋಗುವಾಗ ಸಾಕ್ಷಾತ್ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರನ್ನು ಸತ್ಯಧ್ಯಾನರು ಕೇಳಿದ್ರಂತೆ, ಇಷ್ಟು ಮಂಗಳ ಆಯಿತು, ಇಷ್ಟೆಲ್ಲ ಶಾಸ್ತ್ರಪಾಠ ಅಧ್ಯಯನ ಮಾಡಿದ್ದೀರಿ, ಶಿವ ನ್ಯಾಯಸುಧಾದಿ ಗ್ರಂಥಗಳನ್ನೆಲ್ಲ ಅಧ್ಯಯನ ಮಾಡಿ, ವ್ಯಾಸತ್ರಯಾದಿಗಳು ಎಂತಹ ತೀಕ್ಷ್ಣಮತಿಗಳು, ಒಳ್ಳೆ ಪಾಂಡಿತ್ಯ, ನೀವು ಉಡುಪಿಗೆ ಹೋಗಿ ಏನು ಮಾಡಬೇಕು ಅಂತೀರಿ? ಏನಿಲ್ಲ, ಪರ್ಯಾಯ ಬರ್ತದೆ, ಪೂಜೆ ಮಾಡಿಕೊಂಡು ಕೃಷ್ಣನ ಆರಾಧನೆ ಮಾಡಿಕೊಂಡು ಜಪ ತಪ ಮಾಡಿಕೊಂಡು, ಅವರಿಗೆ ತಪ ಅನುಷ್ಠಾನ ಭಾಳ ಪ್ರೀತಿ, ಜಪ ತಪ ಅನುಷ್ಠಾನ ಮಾಡಿಕೊಂಡು ನಾನು ಇರ್ತೇನೆ ಅಂತ. ಕೊನೆಯ ಸಂದರ್ಭದವರೆಗೂ ಸಹಿತ ಜಪ ತಪ ಅನುಷ್ಠಾನ ಬಿಟ್ಟಿಲ್ಲ ಸಾಕ್ಷಾತ್ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳು. ನಾನು ಹಾಗೆ ಮಾಡ್ಕೊಂಡಿರ್ತೀನಿ ಅಂದನು. ಆಗ ಸತ್ಯಧ್ಯಾನ ಹಣೆ ಹಣೆ ಬರ್ಕೊಂಡಂತೆ, ಅಷ್ಟಕ್ಕೆಲ್ಲ ಇಷ್ಟು ಕಲಿಸಿದ್ದ ಅಂತ. ನೀವು ಅಖಂಡವಾಗಿ ತತ್ವಜ್ಞಾನದ ಪ್ರಸಾರ, ವಾಕ್ಯಾರ್ಥಗಳು, ಇದರೆಲ್ಲ ಅಖಂಡವಾಗಿ ಅಷ್ಟು ವಾದಿಗಳನ್ನು ನೋಡಿ ಅಖಂಡವಾದ ಭಾರತವನ್ನು ಸಂಚಾರ ಮಾಡಿ ಅವತ್ತು ಸತ್ಯಧ್ಯಾನರಿಗೆ ಕೊಟ್ಟ ಮಾತು ವಿದ್ಯಾಮಾನ್ಯರು ತಮ್ಮ ಕೊನೆ ಉಸಿರಿರುವರೆಗೂ ಸಹಿತ ನಡೆಸಿಕೊಂಡು ಬಂದಿರತಕ್ಕಂತಹ ಮಾನವ. ಇಡೀ ಅಖಂಡವಾದ ಭಾರತವನ್ನೆಲ್ಲ ಸಂಚಾರ ಮಾಡಿ ಅವರಿಗೆ ನೋ ಕಾಂಪ್ರಮೈಸ್. ಅವರು ಯಾವುದರಲ್ಲಿ ಸಹಿತ ನಾವು ಅನ್ನಬಹುದು, ಇವತ್ತಿನ ಸಮಾಜದೊಳಗೆ ದೊಡ್ಡ ಸಮಸ್ಯೆ ಆಗ್ತದೆ ಹಾಗೆಲ್ಲ ಅವನ ದ್ವೈತಾದ್ವೈತ ವಿಚಾರ ಅಂದರೆ ನಿಷ್ಠುರವಾಗಿ ಕುಳಿತುಕೊಳ್ಳುತ್ತಿದ್ದರು. ಆ ತರಹದ ದೀಕ್ಷೆ, ಆ ತರಹದ ಸದಾಚಾರ, ಆ ತರಹದ ವೃತನಿಷ್ಠೆ. ಯಾಕಂದರೆ ಅವರ ಹತ್ತಿರ ನಾನು ಚಿಕ್ಕವನಿದ್ದಾಗ ಎರಡು ಗ್ರಂಥಗಳ ಪರೀಕ್ಷೆ ಕೊಟ್ಟಿದ್ದೇನೆ. ನಾನು ಇನ್ನೂ ಸಣ್ಣವನವಾಗ ಮಾಯಾವಾದ ಖಂಡನ ಮತ್ತು ಪ್ರಪಂಚ ಮಿಥ್ಯಾತ್ವಾನುಮಾನ ಖಂಡನನ್ನು ಪರೀಕ್ಷೆ ಕೊಟ್ಟಿದ್ದೀನಿ. ಆವಾಗ ಅವರು ನನಗೆ ದಕ್ಷಿಣೆ ಕೊಟ್ಟರೆ 80 ರೂಪಾಯಿ ದಕ್ಷಿಣೆ ಕೊಟ್ಟಿದ್ರು. ಅವಾಗ 80 ರೂಪಾಯಿ ದಕ್ಷಿಣೆ ಕೊಟ್ಟಿದ್ರು, 40 ರೂಪಾಯಿ ಒಂದು ಅವ್ರ ಕೈಯೊಳಗೆ ಎಷ್ಟು ಬರ್ತದೋ ಅಷ್ಟು ಕೊಡ್ತಿದ್ರು ಅವರು. ಅಷ್ಟು ಪ್ರೀತಿ. ಧಾರವಾಡದೊಳಗೆ ಅಲ್ಲಿ ಒಂದು ಸಪ್ತಾಪುರ ಪ್ರಾಣದೇವರ ದೇವಸ್ಥಾನ ಇದೆ, ಅಲ್ಲಿ ಬಂದಾಗ ಪರೀಕ್ಷೆ ಕೊಟ್ಟಾಗ ಭಾಳ ಸಂತೋಷವಾಗಿ ಅವತ್ತು 80 ರೂಪಾಯಿ ದಕ್ಷಿಣೆ ಕೊಟ್ಟಿದ್ದೆ. ಆ 80 ರೂಪಾಯಿ ದಕ್ಷಿಣೆ ತೊಗೊಂಡ್ಬಿಟ್ಟು ಒಂದು ಬೆಳ್ಳಿ ತಂಬಿ ಮಾಡಿಸಿದ್ದೆ ನಾವು. ಇವತ್ತಿಗೂ ನಮ್ಮ ಮನೆಯಲ್ಲಿ ದೇವರ ಪೂಜೆಗೆ ಆ ತಂಬಿ ಇಟ್ಕೊಂಡಿದ್ದೀನಿ ನಾನು. ಯಾಕೆಂದರೆ ಅಂತಹ ಮಹಾನುಭಾವರು ಸಾಕ್ಷಾತ್ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳು. ಭಾಳಷ್ಟಿದೆ ವಿದ್ಯಾಮಾನ್ಯ ತೀರ್ಥರ ಬಗ್ಗೆ ಹೇಳಬೇಕು ಅಂದರೆ. ಅಂತಹ ಮಹಾಮಹಿಮೋಪೇತರು, ಸದಾಚಾರ, ಅನೇಕ ಗ್ರಂಥಗಳು, ಅವರ ಶಿಷ್ಯ ಪರಂಪರೆ ಇವತ್ತು ನೋಡ್ತೀರಿ. ಇಷ್ಟೆಲ್ಲ ವಿದ್ವಾಂಸರಿದ್ದಾರೆ ಅಂದ ಮೇಲೆ ಹೆಚ್ಚ ಶಿಷ್ಯ ಶಿಷ್ಯಾದ್ಯಾಹ ಟಿಪ್ಪಣಿ ಆಚಾರ್ಯ ಸಂಜ್ಞಿತ ಮಂತೆ, ಅಂತಹ ಮಹಾನುಭಾವರ ಆರಾಧನೆ ಮಹೋತ್ಸವ. ಅದಕ್ಕಾಗಿಯೇ ಫಲಿಮಾರ ಮಠಾಧೀಶರು ಅವರ ಆರಾಧನೆಯ ಸಂದರ್ಭದಲ್ಲಿ ದ್ವೈತಾದ್ವೈತ ವಾಕ್ಯಾರ್ಥ ವಿಚಾರ ಗೋಷ್ಠಿಯನ್ನು ಇಡ್ತಾರೆ. ಪರಮಪೂಜ್ಯ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಒಂದು ದಿವಸ ಹೋಗಿ ಬಂದರು ಉಡುಪಿಗೆ. ಹಾಗೆ ಅವರ ಆರಾಧನೆಯ ಸಂದರ್ಭದಲ್ಲಿ ನಿರಂತರ ತತ್ವಜ್ಞಾನ ಪ್ರಸಾರ ಬಹಳಷ್ಟು ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹವನ್ನು ಮಾಡಿದವರು. ಇಲ್ಲೂ ಸಹಿತ ಪ್ರಕಾಶ್ನಗರ ಮಠಕ್ಕೆ ಸಾಕಷ್ಟು ಸಹ ಬಂದಿದ್ದಾರೆ, ಎಲ್ಲರಿಗೂ ಅನುಗ್ರಹ ಮಾಡಿದ್ದಾರೆ. ಅಂತಹ ಮಹಾನುಭಾವರ ಆರಾಧನೆ ಮಹೋತ್ಸವ, ಆ ಗುರುಗಳು ನಮಗೂ ಸಹಿತ ವಿಶೇಷವಾದ ಅನುಗ್ರಹವನ್ನು ಮಾಡಲಿ ಅಂತ ಹೇಳ್ತಾ, ಅಪಾದ ಮೌಲಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾ. ಹರಿ ಓಂ ಶ್ರೀಕೃಷ್ಣಾರ್ಪಣಮಸ್ತು ಮಧ್ವೇಶಾರ್ಪಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಪ್ರವಚನ ಸೇವಾಕರ್ತರು ನಮ್ಮ ಶ್ರೀಮಠದ ಮ್ಯಾನೇಜರ್ ಆಗಿರುವಾಗ ಬಿ ಎನ್ ನಾಗರಾಜರಾವ್ ಅವರ ಪತ್ನಿ ಶಾಂತಮ್ಮ ಅವರ ಸ್ಮರಣಾರ್ಥವಾಗಿ ಈ ಪ್ರಶಸ್ತಿ ಕೊಟ್ಟಿದ್ದಾರೆ. ಹರಿ ಅವರ ತಾಯಿಯವರ ಸ್ಮರಣಾರ್ಥವಾಗಿ ಈ ಪ್ರಶಸ್ತಿ ಕೊಟ್ಟಿದ್ದಾರೆ. ಹರಿವಾಯುಗಳು ಅವರಿಗೆ ಒಳ್ಳೆಯ ಲೋಕವನ್ನು ಕೊಡಲಿ ಸ್ಮರಣೆ ಮಾಡ್ತೀವಿ. ಮತ್ತೊಬ್ಬರು ಶ್ರೀಧರ್ ಅವರು ತಮ್ಮ ತಾಯಿ ಲಕ್ಷ್ಮೀಬಾಯಿಯವರ ಸ್ಮರಣಾರ್ಥವಾಗಿ ಈ ಪ್ರಶಸ್ತಿ ಕೊಟ್ಟಿದ್ದಾರೆ.